This podcast is sponsored by Utocorp. For more details, please click on the link that is in the description below. Welcome to episode 23 of On a Personal Note with Adarsh Sakre. Episode 22 was a completely different vibe. We spoke about Zubair and the book he's writing. If you haven't checked it out, definitely check it out. Today is going to be another fun episode. Before I introduce the guest, let's say hi to Raghu Gowda. Hi, what's up? Sakre ho rahe. Sakre. I think all my school time people have always said sakre only. Sweet. And coincidentally, I like sugar. So it matches. So, akasmat yaro hudugi madhve agbeku anta adre nim sugar level idiyo illo anta test maada avashyakate illa anute. Okay. Wait, swalpa introduction kodthe. Oh, shit. Anyway, so also known as, of course, Raghu Wine Store. We'll also ask him where that name came from. Please. But if you have watched his content, great. Welcome to the episode. We're going to talk about things that maybe he doesn't usually talk on his page. And if you don't know Raghu yet, you should definitely check his page out. We'll leave his Instagram name right here. But chances are you'll already know him, considering the big fan following that has happened off late. So anyway, welcome to this episode. Enjoy it. Sit back. Get your family together. Because I'm sure at least someone in the family has watched his videos at some point. So get together and let's enjoy this episode. Yes, Raghu, welcome. In samachara, thanks for having me. And first, hello, Deko. Actually, glass hakonde yakutide anta andre like. ಕಾಸು ಕೊಟ್ಟು ತೊಗೊಂಡಿದ್ದೀನಿ ಸ್ವಲ್ಪ ಜಾಸ್ತಿ ಕಾಸು ಕೊಟ್ಟು ಸೊ ಫ್ಲೆಕ್ಸ್ ಮಾಡೋದಕ್ಕೆ ಒಂದು ಜಾಗ ಬೇಕಾಗಿತ್ತು ಸೊ ಐ ಥಿಂಕ್ ದಿಸ್ ವಾಸ್ ದ ರೈಟ್ ಪ್ಲೇಸ್ ಆಮೇಲೆ ಝೂಮ್ ಎಲ್ಲ ಮಾಡಿ ಓಕೆ ದೆನ್ ಇವಾಗ ಸ್ಟಾರ್ಟ್ ಮಾಡುವ ಬೈ ದ ವೇ ಐ ಬಾಟ್ ಓನ್ಲಿ ಒನ್ ರೇಬ್ಯಾನ್ ಇನ್ ಮೈ ಲೈಫ್ ಅಂಡ್ ದಟ್ಸ್ ದ ಸೇಮ್ ಪೀಸ್ ಕ್ಲಾಸಿಕ್ ವೇಫೇರ್ ರೈ ಯಾ ಯಾ ಇಟ್ ಇಸ್ ನಂಬ್ತಿರೋ ಬಿಡ್ತಿರೋ ಲೈಕ್ ಏನೋ ಎಷ್ಟೊಂದು ಜನಕ್ಕೆ ಏನು ದೊಡ್ಡ ಆಸೆನಾ ಅಂತ ಬಟ್ ನಂಗೆ ಚಿಕ್ಕ ವಯಸ್ಸಿಂದನೂ ಲೈಕ್ ಏನೋ ಐ ವಾಸ್ ಅ ಹ್ಯೂಜ್ ಫ್ಯಾನ್ ಆಫ್ ವೇಫೇರರ್ಸ್ ಅಂಡ್ ಒರಿಜಿನಲ್ ತೊಗೊಬೇಕು ಅಂತ ಅಂದ್ರೆ ದಿಸ್ ಇಸ್ ಲೈಕ್ ಏನೋ ಬಿಟ್ ಕಾಸ್ಟ್ಲಿ ಯಾ being a middle class guy, right? Yeah, of this course. Is like bit costly. True. So it's almost equivalent to a phone. Yeah. The price. Yeah. Yeah, kind yeah. of. So hege anta andre eshtu janakke artha agutto illavo bit ನನಗೆ ಹೇಗೆ ಏನೋ ಇದನ್ನು ತೊಗೊಂಡಿದ್ದೆ ನನಗೆ ಓಕೆ ನನ್ನ ಲೈಫಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅನ್ನೋ ಥರ ನನಗೆ ಫೀಲಿಂಗ್ ಬಂತು ಅದಕ್ಕೆ ಸೊ ಫೀಲಿಂಗ್ ಜೊತೆ ಹಂಚ್ಕೊಳ್ಳೋದಕ್ಕೆ ಹಾಕೊಂಡು ಕೂತಿದ್ದೆ ಹಾಕೋಬಹುದು ಯು ಕ್ಯಾನ್ ವೇರ್ ಇಟ್ ಈವನ್ ಡ್ಯೂರಿಂಗ್ ಎಪಿಸೋಡ್ ದೃಷ್ಟಿ ಆಗುತ್ತೆ ಎವ್ರಿ ಕ್ಲಾಸ್ಗೆ ಎನಿವೇ ಸೊ ಐ ವಾಂಟ್ ಟು ಸ್ಟಾರ್ಟ್ ಆಫ್ ದಿಸ್ ಎಪಿಸೋಡ್ ಸಿಂಪಲ್ ಕ್ವೆಶನ್ ಕೇಳ್ತೀನಿ ಇವಾಗ ವಿ ಜಸ್ಟ್ ವೆಂಟ್ ಟು ಈಟ್ Tateidli, yes. Alva, we went to a Biddi Tateidli place. Amazing. Hey, near Devegoda petrol bunk. Biddi hogilla, adondu heli. Exactly, near Devegoda petrol bunk only. And we were just walking and two people came up to him. And they were like, sir, big fan, sir. We want to take a picture with you. So, Raghu, when did all this start for you? And see, for an average human being, okay, of course it's great when people come and take pictures, but nimge hegans to first time when all this started happening, what did you feel about it, especially with your family? Like when your wife is around, I'm sure it has happened too. Yes, right. How do you feel and how does your wife look at it? ವೈಫ್ನ ತಗೊಳಕ್ ಹೋದ್ರೆ ಶಿ ಲುಕ್ಸ್ ಪ್ರಿಟಿ ನಾರ್ಮಲ್ ಅವ್ರ ಮುಖದಲ್ಲಿ ನಂಗೆ ಯಾವುದು ಒಂಥರ ಖುಷಿ ಬೇಜಾರು ಏನೂ ಕಾಣಿಸೋದಿಲ್ಲ ಅಂಡ್ ಅಫ್ ಕೋರ್ಸ್ ಲೈಕ್ ಶಿ ಈಸ್ ಹ್ಯಾಪಿ ಅಬೌಟ್ ಇಟ್ ಬಟ್ ಮುಂಚೆಯಿಂದನೂ ಅವರು ಹಾಗೆ ಇರೋದು ಜಾಸ್ತಿ ಎಮೋಷನ್ಸ್ ಮುಖದ ಮೇಲೆ ಕಾಣಲ್ಲ ಬಟ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಬಿಕಾಸ್ ಆ್ಯಸ್ ಅ ಕಂಟೆಂಟ್ ಕ್ರಿಯೇಟರ್ ಅಂಡ್ ಯು ವರ್ಕ್ ಹಾರ್ಡ್ ಜಸ್ಟ್ ಫಾರ್ ದಿಸ್ ನನ್ನನ್ನು ಕೇಳಿದರೆ ಸಿ ದಿಸ್ ಮನಿ ಫೇಮ್ ಆ್ಯಂಡ್ ಎವ್ರಿಥಿಂಗ್ ಬಟ್
ಜನರನ್ನ ನಗಿಸೋದಕ್ಕೆ ನೀವು ಇದನ್ನ ಮಾಡೋದು ಅಂಡ್ ವೆನ್ ದೇ ಅಕ್ನಾಲೆಜ್ ಇಟ್ಟಲ್ಲ ಸಖತ್ತು ಖುಷಿ ಆಗುತ್ತೆ. ಅಂಡ್ ದೆರ್ ವಾರ್ ಟೈಮ್ಸ್ ವೆನ್ ದೇ ಆರ್ ಲೈಕ್ ತುಂಬ ಜನ ಬಂದು ಫೋಟೋ ಎಲ್ಲ ಇಟ್ಕೊಬೇಕಾರೆ ನನಗೆ ಈ ಥರ ಎಲ್ಲ ಇದೆಯಾ, ಇಷ್ಟೊಂದೆಲ್ಲ ಸೀನ್ ಇದೆಯಾ, ಅಂಥದ್ದೇನಾರು ಮಾಡಿದ್ದೀನ ನಾನು, ಲೈಕ್ ಅಷ್ಟೊಂದೇನಾರು ನನ್ನ ಅಟ್ಲೀಸ್ಟ್ ಕರೆದು ಕಿತ್ತಾಕಿದ್ದೀನ. ಇಟ್ ಫೀಲ್ಸ್ ರಿಯಲಿ ಗುಡ್ ಅಂಡ್ ಆ್ಯಕ್ಚುಲಿ ಇಟ್ಸ್ ಮೋಟಿವೇಟಿಂಗ್. ಯಾ, ಐ ನೈ ಫೆಲ್ಟ್ ದಟ್. ಯಾ, ಅಕಸ್ಮಾತ್ ಒಂದು ಪಾಯಿಂಟ್ ಆಫ್ ಟೈಮ್ ನನ್ನ ಕೈಲಿ ಆಗ್ತಿಲ್ಲ, ಐ ಹ್ಯಾವ್ ಹ್ಯಾಡ್ ಎನಫ್, ಅಕಸ್ಮಾತ್ ಏನಾರು ನೆಗೆಟಿವಿಟಿ, ಇಫ್ ಐ ಕಮ್ ಅಕ್ರಾಸ್ ಎನಿ ನೆಗೆಟಿವಿಟಿ, ಇದನ್ನ ನಾನು ನೆನ್ಪಿಟ್ಕೊಂತೀನಿ. ನಾನು ಒಂದು ಅಲ್ಲಿ ಐದಾರು ಜನಕ್ಕೆ ತಲೆ ಕೆಡ್ಸ್ಕೊಂತ ಇದೀನಿ, ಬಟ್ ಅಲ್ಲಿ ಒಂದು 10,000 ಜನ ಇದ್ದಾರೆ ಅಲ್ಲಿನ ವೇಟಿಂಗ್ ಟು ಯು ನೋ ಅಪ್ರಿಷಿಯೇಟ್ ಯು, ಅಕ್ನಾಲೆಜ್ ಯು. ಹೌದು, ಲೈಕ್ ಯುನೋ, ಲೈಕ್ ನಿಮ್ದು ನೋಡ್ತೀವಿ, ಐ ಮೀನ್ ಕಂಟೆಂಟ್ ನೋಡ್ತೀವಿ, ನಿಮ್ದೆಲ್ಲ ನೋಡಿದೀವಿ, ಐ ಮೀನ್ ಕಂಟೆಂಟ್ನ ಎಲ್ಲ ನೋಡಿದೀವಿ ಅಂತೆಲ್ಲ ಹೇಳ್ತಾ ಇರ್ತಾರಲ್ಲ. ಆಮೇಲೆ ದೇರ್ ಆರ್ ಸ್ಪೆಷಲ್ ಕಮೆಂಟ್ಸ್ ಆರ್ ಸ್ಪೆಷಲ್ ಡಿ ಎಮ್ಸ್, ಲೈಕ್ ನನಗೆ ತುಂಬ ಬೇಜಾರಾಗಿತ್ತು ಇವತ್ತು, ಟುಡೇ ಐ ವಾಸ್ ಹ್ಯಾವಿಂಗ್ ಅ ವೆರಿ ಬ್ಯಾಡ್ ಡೇ, ನಿಮ್ದು ಕಂಟೆಂಟ್ ನೋಡಿದ್ಮೇಲೆ ಇಟ್ ಪುಟ್ ಅ ಸ್ಮೈಲ್ ಆನ್ ಮೈ ಫೇಸ್, ದಟ್ ಈಸ್ ಎಕ್ಸಾಕ್ಟ್ಲಿ ವಾಟ್ ಯು ಆರ್ ವರ್ಕಿಂಗ್ ಫಾರ್. ಕಾಸ್ ನಿನ್ ಸಿ, ನನಗಿಂತ 100 ವರ್ಷ ದುಡಿಯೋ ಜನ ಇದಾರೆ ಬಿಸ್ನೆಸ್ ಐಟಿ 100%. ಹೌದು, ಲೈಕ್ ಅಂದ್ರೆ ಬಟ್ ಈ ತರ ಖುಷಿ ಎಷ್ಟು ಜನಕ್ಕೆ ಸಿಗುತ್ತೆ ಅಂತ ಅಷ್ಟೇ. ಅಫ್ಕೋರ್ಸ್ ಲೈಕ್ ನನ್ನ ಫ್ರೆಂಡ್ಸ್ ಅಲ್ಲೇ ದೇ ಆರ್ ಡೂಯಿಂಗ್ ವೆರಿ ವೆಲ್ ಆಫ್, ಫಾರಿನ್ ಕಂಟ್ರೀಸ್ ಅಲ್ಲೆಲ್ಲ ಇದಾರೆ, ಐ ಮೀನ್ ದೇ ಆರ್ ಆಲ್ಸೋ ವೆರಿ ಹ್ಯಾಪಿ. ಬರೀ ಇದೊಂದೇ ಅಲ್ಲ ಸಂತೋಷ ಅನ್ನೋದು, ಬಟ್ ದೇ ಆರ್ ತುಂಬಾ ಚೆನ್ನಾಗಿ ಮಾಡ್ತಾ ಇದಾರೆ. ಇವಾಗ ನಾನು 10 ರೂಪಾಯಿ ತಗೊಂಡ್ರೆ ಅವ್ರು 1,000 ರೂಪಾಯಿ ತಗೊಂತಾ ಇದಾರೆ, ಅಂತದೆಲ್ಲ ಇದೆ. ಬಟ್ ಈ ಖುಷಿ ಎಷ್ಟು ಜನಕ್ಕೆ ಸಿಗುತ್ತೆ? ಐ ಮೀನ್ ಫ್ರಮ್ 0 ಬಂದು ಏನೋ ಸಪೋರ್ಟ್ ಇಲ್ದಲೆ ಏನೋ ಮಾಡ್ತೀನಿ ಅಂತ ಟ್ರೈ ಮಾಡಿ ಒಂದು ತಕ್ಕ ಮಟ್ಟಿಗೆ ಅದರಲ್ಲಿ ಸಕ್ಸಸ್ ನೋಡಿ ಜನಕ್ಕೋಸ್ಕರನೇ ಮಾಡ್ತಿರೋದು, ಅಂಡ್ ಅದನ್ನ ಅಕ್ನಾಲೆಜ್ ಮಾಡಿದಾಗ 100% ಇಟ್ಸ್ ಅ ಮೋಟಿವೇಟ್, ವೆರಿ ಮೋಟಿವೇಟಿಂಗ್ ಥಿಂಗ್. ಅಂಡ್ ಎಸ್ಪೆಷಲಿ ಇಫ್ ಯು, ನಾವೆಲ್ಲ ಮಿಡ್ ಕ್ಲಾಸ್ ಹೌಸ್ ಹೋಲ್ಡ್ ಇಂದ ಅಲ್ವಾ, ಸೊ ಫಾರ್ ಮಿಡ್ ಕ್ಲಾಸ್ ಹೌಸ್ ಹೋಲ್ಡ್ ಗೈ ಇಟ್ಸ್ ಲೈಕ್ ಮಂಚಾ, ದಿಸ್ ಇಸ್ ಗ್ರೇಟ್. 100% ವಿ ನೆವರ್ ಥಾಟ್ ಆಫ್ ಇಟ್ ಗ್ರೋಯಿಂಗ್ ಅಪ್. ಐ ಆಮ್ ಶೋರ್ ವಿ ಏಮ್ಡ್ ಅಟ್ ಇಟ್. ಯು ಮಸ್ ಆಲ್ಸೋ, ಸ್ಕೂಲಿಂದ ಎಲ್ಲ ಮೋಸ್ಟ್ಲಿ ಡ್ರೀಮ್ ಇತ್ತು ನಿಮ್ದು, ಐ ಡೋಂಟ್ ನೋ. ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೆ ನಾನು, ಇಟ್ ವಾಸ್ ಜಸ್ಟ್ ಲೈಕ್ ಏನೋ ಒಂದು ಕನ್ಸ್ ತರ. ಅಂದ್ರೆ ಇವಾಗ ನಾವು ನೆನ್ಪಿದ್ಯ ಕ್ಲಾಸ್ ರೂಮ್ ಅಲ್ಲಿ ಕೂತ್ಕೊಂಡು ಕನ್ಸ್ ಕಾಣ್ತಿದ್ವಿ ಗೊತ್ತಾ, ಇವಾಗ ಯಾರು ಟೆರರಿಸ್ಟ್ ಬಂದ್ಬಿಟ್ರೆ ಎಲ್ಲಾರು ಹೊಡೆದಾಕ್ ಬಿಡ್ತೀನಿ, ನೆಕ್ಸ್ಟ್ ದಿಸ ಫುಲ್ ನಾನು ಹೀರೋ ಆಗಿ ಹೋಗ್ತೀನಿ. ಹೇಗೆ ಅಂತ ನಂಗೆ ಗೊತ್ತಿರಲಿಲ್ಲ. ಐ ಆಲ್ವೇಸ್ ಯೂಸ್ ಟು ಥಿಂಕ್ ನಾನು ಸೂಪರ್ ಸ್ಟಾರ್ ಆಗ್ತೀನಿ, ಅವಾಗ ಜನ ಎಲ್ಲ ಬರ್ತಾರೆ. ಅವಾಗ ಇನ್ನು ಫೋನ್ ಇರಲಿಲ್ಲ, ಆಟೋಗ್ರಾಫ್ ನಂಬ್ತಿರೋ ಬಿಡ್ತಿರೋ, ನಾನು ಆಟೋಗ್ರಾಫ್ ಹೇಗೆ ಹಾಕೋದು ಅಂತ ಯೂಸ್ ಟು ಪ್ರಾಕ್ಟೀಸ್. ವೆರಿ ನೈಸ್. ಇಟ್ ಸೌಂಡ್ಸ್ ಬುಲ್ಶಿಟ್ ಮೇ ಬಿ, ಐ ಡೋಂಟ್ ನೋ, ನನಗೆ ಗೊತ್ತಿಲ್ಲ. ಬಟ್ ಹೇಗೆ ಅಂತಾನೆ, ನಾನು ಅವಾಗ ಏನು ಬರಿತಾ ಇರಲಿಲ್ಲ, ಹ್ಯೂಮರ್ ಕಾಮಿಡಿ ಏನು ಮಾಡ್ತಾ ಇರಲಿಲ್ಲ, ಆಕ್ಟ್ ಮಾಡ್ತಿರಲಿಲ್ಲ, ಏನು ಮಾಡ್ತಾ ಇರಲಿಲ್ಲ. ಬಟ್ ಅದನ್ನ ಒಂಥರ ಮ್ಯಾನಿಫೆಸ್ಟೇಷನ್ ಅನ್ನೋದು ಇದೆ ಅಂತಾನು ಗೊತ್ತಿರಲಿಲ್ಲ. ಇವಾಗ ಅದನ್ನ ನೆನೆಸ್ಕೊಂಡ್ರೆ ಮೇ ಬಿ ವಾಟ್ ಯು ಡ್ರೀಮ್ ಇಸ್ ವಾಟ್ ಯು ಡೂ ಅನ್ನೋ ಥರ. ಬಟ್ ಐ ಆಲ್ವೇಸ್ ವಾಂಟ್ ಟು ಬಿ ದಟ್. ಅಂದ್ರೆ ಹೇಗೆ ಅಂತಂದ್ರೆ, ಅಕಸ್ಮಾತ್ ಎಲ್ಲಾರು ಇವಾಗ ನಾನು ಏನೋ ಮಾಡ್ತೀನಿ, ಏನೋ ಒಂದು ಸ್ಟಾರ್ ಆಗೋಗ್ಬಿಟ್ರೆ ಹೇಗಿರುತ್ತೆ, ಬಿಕಾಸ್ ನಾವು ನೋಡ್ತೀವಿ ನಮ್ಮ ಸೂಪರ್ ಸ್ಟಾರ್ನ ಅವ್ರಿಗೆ ಹೇಗೆ ಜನ ಇದು ಮಾಡ್ಕೊಂತಾರೆ ಅಂತ. ಬಟ್ ಹೋಗ್ತಾ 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 ಐ ಡೋಂಟ್ ನೋ, ಐ ಮ್ಯಾನಿಫೆಸ್ಟ್ ಆಯ್ತು. ಆನ್ ದಿ ಐ ಮೀನ್ ಯು ಆರ್ ಸ್ಟಿಲ್ ಗ್ರೋಯಿಂಗ್, ದೇರ್ ಇಸ್ ಅ ಲಾಟ್, ನನಗೆ ಇವಾಗ ಟು ಡು ಫಾರ್ ಶೂರ್. ನನ್ನನ್ನು ಕೇಳಿದ್ರೆ ನಾನು ಏನು ಅನ್ಕೊಂಡಿದ್ದೀನೋ, ಇನ್ನು 2% ಅಲ್ಲಿ ಇದ್ದೀನಿ ಅಂತ ಅನ್ಸುತ್ತೆ. ಸೊ ಐ ಹ್ಯಾವ್ ನಾಟ್ ಇವನ್ ಸ್ಟಾರ್ಟೆಡ್ ಎಟ್ ಅಂತ, ಟು ಬಿ ಫ್ರಾಂಕ್, ನನಗೆ ನಂಬ್ತಿರೋ ಬಿಡ್ತಿರೋ, ನಾಟ್ ಟ್ರೈಯಿಂಗ್ ಟು ಬಿ ಹಂಬಲ್. ಓಕೆ ಶೂರ್. ಫ್ಯಾನ್ಸ್ ಅಂತ ನಾನು ಕರೆಯೋದಕ್ಕೆ ನನಗೆ ಇನ್ನೂ ಭಯ ಆಗುತ್ತೆ, ಸಪೋರ್ಟರ್ಸ್ ಅಂತ ಕರಿತೀನಿ. ಬಿಕಾಸ್ ಫ್ಯಾನ್ಸ್ ಇಸ್ ದೊಡ್ಡ ವರ್ಡ್ ಆಗೋಯ್ತು ಅಂದ್ರೆ, ಇಟ್ಸ್ ಅ ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ, ಅಂಡ್ ಯು ನೀಡ್ ಟು ಡೂ ಮೋರ್ ಟು ಡಿಸರ್ವ್ ಇಟ್. ನಾನು ಇನ್ನೂ ಅಷ್ಟು ಡಿಸರ್ವಿಂಗ್, ನೆಗೆಟಿವ್ ಆಗಿ ನಾನು ಹೇಳ್ತೀನಿ, ನಾನು ಇನ್ನೂ ಅಷ್ಟು ಕಿತಾಕಿದ್ದೀನ ಏನಾದ್ರು ಲೈಫ್ ಅಲ್ಲಿ ಫ್ಯಾನ್ಸ್ ಅಂತ ಕರ್ಸ್ಕೊಳಕ್ಕೆ. ಸೊ ನಾನು ಇನ್ನೂ ಏನು ಅಂತ ಹೇಳೋದು ಅಂದ್ರೆ ಸಪೋರ್ಟರ್ಸ್ ಅಂತ ಕರೆಯೋದು, ಬಿಕಾಸ್ ಫ್ಯಾನ್ಸ್ ಅಂತ ಕರೆಯೋದಕ್ಕೆ ಇನ್ನೂ ಸ್ವಲ್ಪ ಭಯ ಇದೆ. ಇಟ್ಸ್ ಅ ಬಿಗ್ ವರ್ಡ್ ಅಂತ ಐ ಥಿಂಕ್. ಅಲ್ಲಿ ಅದು ಡಿಫ್ರೆನ್ಸ್ ಏನಕ್ಕೆ ಬರೋದಂದ್ರೆ, ಫ್ಯಾನ್ಸ್ ಆರ್ ಮೋಸ್ಟ್ಲಿ, ನಾವು ಮೂವಿಯಲ್ಲಿ ನೋಡಿದೀವಿ ಓಕೆ ಮೂವಿ ಸ್ಟಾರ್ಗೆ ಫ್ಯಾನ್ಸ್ ಇರ್ತಾರಂತ, ಬಟ್ ದ ಥಿಂಗ್ ಇಸ್ ವಿ ಆರ್ ಕಮಿಂಗ್ ಫ್ರಮ್ ಸಚ್ ಅ ಹಂಬಲ್ ಬ್ಯಾಕ್ಗ್ರೌಂಡ್ ದಟ್ ನಮಗೆ ಫ್ಯಾನ್ಸ್ ವಿ ಡೋಂಟ್ ಲೈಕ್ ಇಟ್, ಸೂಟ್ ಆಗಲ್ಲ ಅಷ್ಟು, ಪ್ರೊಸೆಸ್ ಆಗಲ್ಲ ತಲೆ. ಯಾ, ಏನಕ್ಕೆ ನಮ್ಗೆ ಏನಕ್ಕೆ ಫ್ಯಾನ್ಸ್ ಬೇಕು? ಎಕ್ಸಾಕ್ಟ್ಲಿ, ಲೈಕ್ ವಾಟ್ ಹ್ಯಾವ್ ವಿ ಡನ್? ಎಕ್ಸಾಕ್ಟ್ಲಿ. ಹೌದು, ನನಗೆ ಫ್ಯಾನ್, ಯು ಆರ್ ಅ ಸಪೋರ್ಟರ್ ಹೂ ಇಸ್ ಮೇಕಿಂಗ್ ಮೈ ಲೈಫ್ ಈಸಿಯರ್. ಯೆಸ್, ಆಸ್ ಸಿಂಪಲ್ ಆಸ್ ದಟ್. ಅಂಡ್ ಎಷ್ಟೊಂದು ಜನ ಹೇಳ್ತಾರಲ್ಲ ಇವಾಗ, ಫ್ಯಾಮಿಲಿ ಫ್ರೆಂಡ್ಸ್ಗಿಂತ ಸ್ಟ್ರೇಂಜರ್ಸ್ ಆರ್ ದ ಒನ್ಸ್ ಹೂ ಸಪೋರ್ಟ್ ಯು ಅಂತ. 100%. ಬಿಕಾಸ್ ಇವಾಗ ನನಗೆ ಸಿಗೋ ಒಂದು ವ್ಯೂ, ಒಂದು ಶೇರು, ಒಂದು ಕಮೆಂಟ್ ಇಂದಾನೆ ಆಲ್ ಸಪೋರ್ಟರ್ಸ್ ನನ್ನ ಜೀವನ ನಡೀತಾ ಇರೋದು ಲಿಟ್ರಲಿ. ಐ ಮೀನ್, ಏನೋ ಒಂದು ಸುಮ್ಮನೆ ಮಾಸ್ ಡೈಲಾಗ್ ಅಥವಾ ಜನನ ಮೆಚ್ಚಿಸ್ಬೇಕು ಅನ್ನೋದಕ್ಕಿಂತ, ನನಗೆ ಹೇಗೆ ಬ್ರ್ಯಾಂಡ್ಸ್ ಬರ್ತಾ ಇದೆ, ನನಗೆ ಹೇಗೆ ಮೂವಿ ಆಪರ್ಚುನಿಟೀಸ್ ಬರ್ತಿದೆ, ಬಿಕಾಸ್ ಅವ್ರು ನೋಡ್ತಾರೆ ಓಕೆ ದಿಸ್ ಗೈ ಇಸ್ ಗೆಟಿಂಗ್ ಗುಡ್
ಫೀಡ್ಬ್ಯಾಕ್ ಫ್ರಮ್ ದ ಪೀಪಲ್, ಅಕಸ್ಮಾತ್ ಜನ ಅವ್ರನ್ನ ಇಷ್ಟಪಡ್ತಾರೆ, ಅದು ಆಪರ್ಚುನಿಟೀಸ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ಮುಂದೆ ಯಾಕಂದ್ರೆ ಈ ಪಾಡ್ಕಾಸ್ಟ್ ಮುಂದೆ ಹೋಗ್ತಾ ಹೋಗ್ತಾ ವಿಲ್ ಬಿ ಟಾಕಿಂಗ್ ಅಬೌಟ್, ಮೇ ಬಿ ಐ ವಿಲ್ ಬಿ ಟಾಕಿಂಗ್ ಅಬೌಟ್ ನೆಗೆಟಿವ್ ಸ್ಟಫ್ ಎಲ್ಲ ಹೇಗೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ. ಬಟ್ ಅಟ್ ದ ಸೇಮ್ ಟೈಮ್ ಅದನ್ನ ಮಾತಾಡೋಕ್ಕಿಂತ ಮುಂಚೆ ಐ ಥಾಟ್ ಐ ವುಡ್ ಟೆಲ್ ಅಬೌಟ್ ದಿಸ್. ಬರೀ ಅದನ್ನ ಮಾತಾಡೋಕ್ಕಿಂತ ಮುಂಚೆ ಅದ್ ಇದ್ರಿಂದ ಎಷ್ಟು ಉಪಯೋಗ ಆಗಿ ಹೇಗೆ ಒಂದು ಪ್ಯಾಷನ್ ಪ್ರೊಫೆಷನ್ ಆಗಿ ಟರ್ನ್ ಆಯ್ತು ಅನ್ನೋದೆಲ್ಲ ಜನನೇ ಕಾರಣ. ಈ ಥರ ಇವಾಗ ಕಾಮೆಂಟ್ಸ್ ಎಲ್ಲ ಬರುತ್ತಲ್ಲ ನಿಮಗೆ, ಡ್ಯೂ ಸ್ಟಾರ್ಟ್ ಯುವರ್ ಡೇ ವಿತ್ ದಟ್, ಡ್ಯೂ ಕಾಮೆಂಟ್ಸ್ ಅಂತ ಅಲ್ಲ, ಡ್ಯೂ ಸ್ಟಾರ್ಟ್ ಯುವರ್ ಡೇ ವಿತ್ ಚೆಕಿಂಗ್ ಯುವರ್ ಫೋನ್ ಬೇಸಿಕ್ಲಿ, ಎಷ್ಟು ಜನ ನೋಡಿದಿರ, ಓಕೆ ಹೌ ಮೆನಿ ಪೀಪಲ್ ಹ್ಯಾವ್ ವಾಚ್, ಹೌ ಮೆನಿ ಪೀಪಲ್ ಹ್ಯಾವ್ ಲೈಕ್ಡ್. ನೌ ಲೆಟ್ಸ್ ಬಿ ಆನೆಸ್ಟ್, ದ್ಯಾಟ್ ಈಸ್ ವಾಟ್ ಈಸ್ ಪ್ರೊಸೆಸಿಂಗ್ ಯುವರ್ ಪರ್ಸನಾಲಿಟಿ, ರೈಟ್? ಎವ್ರಿ ಡೇ ವೆನ್ ಯು ರಿಸೀವ್ ದಟ್ ಸಪೋರ್ಟ್, ಇಟ್ ಮೇಕ್ಸ್ ಯು ಗೋ ಒನ್ ಸ್ಟೆಪ್ ಫರ್ದರ್. ಯೆಸ್ ಆರ್ ನೋ? ಒನ್ ಸ್ಟೆಪ್ ಬ್ಯಾಕ್, ಒನ್ ಸ್ಟೆಪ್ ಫರ್ದರ್. ಎಲ್ಲ ಡಿ ಎಮ್ಸ್ ಮುಂಚೆ ನಾನು ನಂಬ್ತಿರೋ ಬಿಡ್ತಿರೋ ಬೆಳಗ್ಗೆ 4 ಗಂಟೆಗೆದ್ದು ಎಲ್ಲ ಡಿ ಎಮ್ಸ್ಗೂ ರಿಪ್ಲೈ ಮಾಡ್ತಾ ಇದ್ದೆ. ಬಿಕಾಸ್ ನಾನೇನು ಅಂತ ಅಂದರೆ ಪೀಪಲ್ ಆರ್ ಟೇಕಿಂಗ್ ದೇ ಟೈಮ್ ಪುಟಿಂಗ್ ಔಟ್ ಸಪೋರ್ಟಿವ್ ಮೆಸೇಜ್, ಯು ನೀಡ್ ಟು ಅಕ್ನಾಲೇಜ್ ಇಟ್. ನನಗೆ ಈ ಐ ಟಿಲಿ ಕೆಲಸ ಮಾಡಿ ಮಾಡಿ ದಿಸ್ ಅಕ್ನಾಲೇಜ್ಮೆಂಟ್ ಥಿಂಗ್ ತಲೆಯಲ್ಲಿ ಬಂದ್ಬಿಟ್ಟಿದೆ. ಮೇಲ್ ಹಾಕಿದ್ರೆ ಏನಾದ್ರು ಮಾತಾಡಿದ್ರೆ ಲೈಕ್ ಯು ನೀಡ್ ಟು ಸೇ ಅಕ್ನಾಲೇಜ್ ಮಾಡಬೇಕು ಅನ್ನೋ ಥರ. ಮುಂಚೆ 4 o'clock 5 o'clock ಎಲ್ಲ ಎದ್ದು ಎಲ್ಲ ಡಿ ಎಮ್ಸ್ಗೂ ಮಾಡ್ತಾ ಇದ್ದ, ಒಂದು ಪಾಯಿಂಟ್ ಆಫ್ ಟೈಮ್ ಮಾಡಿದ್ ಬಿಟ್ಬಿಟ್ಟೆ. ಬಿಕಾಸ್ ನೆಗೆಟಿವ್ ಅಲ್ಲಲ್ಲಿ, ಬಿಕಾಸ್ ಐ ವಾಸ್ ಇನ್ ಅ ಶೋ ಅಲ್ಲಿ ಸ್ವಲ್ಪ ಅದಾದಮೇಲೆ ಸಿ ಸಮ್ಟೈಮ್ಸ್ ಥಿಂಗ್ಸ್ ಡಸಂಟ್ ವರ್ಕ್ ಯುವರ್ ವೇ. ನಾನು ಮೇ ಬಿ ಐ ವಾಸ್ ನಾಟ್ ವೆಲ್ ಪ್ರಿಪೇರ್ಡ್, ವಿಲ್ ಗೆಟ್ ಟು ದಟ್. ಹಾಫ್ ಆಸ್ ಕಮಿಟ್ಮೆಂಟ್ ಅನ್ಸುತ್ತೆ ನಂದು. ಸೊ ಹೇಗೆ ಅಂತಾನೆ ನೆಗೆಟಿವ್ ಬರೋದಕ್ಕೆಲ್ಲ ಸ್ಟಾರ್ಟ್ ಆದಾಗ ಬೆಳಿಗ್ಗೆ 5 ಗಂಟೆಗೆ ಮೂಡ್ ಆಫ್, ಫುಲ್ ದಿನ ಹೋಗೆ. ಅಂಡ್ ಇಟ್ಸ್ ಈಸಿ ಫಾರ್ ಸಮ್ವನ್ ಟು ಸೇ ಇಲ್ಲ ಗುರು ಇವೆಲ್ಲ ಕಾಮನ್, ಇಗ್ನೋರ್ ದ ನೇಸೇಯರ್ಸ್. ನೋ, ಇಗ್ನೋರ್ ಹೌದು, ಬಟ್ ಆ ಇಗ್ನೋರ್ ಪಾರ್ಟ್ ಹೋಗೋದು ಟಫ್. ಇಟ್ಸ್ ವೆರಿ ಟಫ್, ವೆರಿ ಟಫ್. ಕಮ್ ಆನ್, ದೇ ಆರ್ ಪೀಪಲ್ ಹೂ ಆರ್ ಪಾಯಿಂಟಿಂಗ್ ಫಿಂಗರ್ಸ್ ಅಟ್ ಯುವರ್ ಪರ್ಸನಾಲಿಟಿ, ಅಂಡ್ ವೆನ್ ದ ಪೀಪಲ್ ಹ್ಯಾವ್ ದೆಮ್ಸೆಲ್ವ್ಸ್ ಮೇಡ್ ಯು, ಯಾ, ಇಟ್ಸ್ ಟಫ್, ರೈಟ್? ಅಂಡ್ ಐ ವಾಸ್ ಸೋ ಯೂಸ್ ಟು ದ ಪಾಸಿಟಿವ್ ಕಮೆಂಟ್ಸ್, ಏ ನೀನ್ ಸೂಪರ್. ಇವಾಗಲೂ 99% ಅದೇ ಬರುತ್ತೆ, ಬಟ್ ಸ್ಟಿಲ್ ಏ ನೀನ್ ಸೂಪರ್ ಗುರು, ಸೂಪರ್ ಗುರು ಅಂತ ಇದ್ದಿದ್ದು ಒಂದೇ ಸಲ ಹೇ ಬೋಳಿ ಮಗಳೇ ನಿಂದ ನೋಡಿದೀನಿ ಬಿಟ್ಟ ಹಂಗೆ ಅಂದಿದ ತಕ್ಷಣ ಓಕೆ ನಾನು ಅನ್ಕೊಂತೀನಿ ಓ ದಿಸ್ ಈಸ್ ಸಮ್ ಗೈ ಹೂ ಹೇಟ್ಸ್ ಮೀ, ಹೂ ಡಸನ್ ಲೈಕ್ ಮೀ, ಇಗ್ನೋರ್ ಮಾಡೋಣ ಅಂತ. ಬಟ್ 1000 ಒಳ್ಳೆ ಕಮೆಂಟಲ್ಲಿ ಅದೊಂದೇ ತಲೆ ಕೊರಿತಾ ಇರುತ್ತೆ. ಅಂಡ್ ಅದು ಹೋಗ್ತಾ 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 ಹೆಂಗೆ ಅಂದರೆ ಒಟ್ ಒನ್ ಪಾಯಿಂಟ್ ಆಫ್ ಟೈಮ್ ನಾನು ಫುಲ್ಲು ಫಿಕ್ಸ್ ಆಗೋಗ್ಬಿಟ್ಟೆ, ಓಕೆ ನೆಗೆಟಿವ್ ಕಮೆಂಟ್ಸ್ಗೆ ಡೀಲ್ ಮಾಡಬೇಕು ಅಂತ. ಅಲ್ಲಿ ನೋಡಿದ್ರೆ ಟೈಮ್ಸ್ ಚೇಂಜ್, ಟೈಮ್ಸ್ ಚೇಂಜ್. ಇವಾಗ ಐ ಡೋಂಟ್ ಸಿ ಎನಿ ನೆಗೆಟಿವ್ ಥಿಂಗ್, ಇಟ್ಸ್ ಜಸ್ಟ್ ನನ್ನ ಪ್ರಕಾರ ಏನು ಅಂದರೆ ಎವ್ರಿಥಿಂಗ್ ಇಸ್ ಅ ಫೇಸ್, ಎವ್ರಿಥಿಂಗ್ ಇಸ್ ಅ ಫೇಸ್. ಹೌ ಡು ಯುವರ್ ಫ್ರೆಂಡ್ಸ್ ಲುಕ್ ಎಟ್ ಆಲ್ ದಿಸ್? ಅವ್ರೇನು ಹೇಳ್ತಾರೆ ಯುವರ್ ಫಸ್ಟ್ ಸರ್ಕಲಲ್ಲಿ? ಇವಾಗ ಸಿ ಯು ಬಿಕಮ್ ಫೇಮಸ್, ಓಕೆ ಓಕೆ ಲೆಟ್ಸ್ ಸೇ ದಿಸ್, ಇನ್ ಯುವರ್ ಫ್ರೆಂಡ್ ಸರ್ಕಲ್ ಯು ಆರ್ ಒನ್ ಆಫ್ ದ ಮೋಸ್ಟ್ ಫೇಮಸ್ ಪೀಪಲ್, ಇಸ್ ದಟ್ ಸ್ಟೇಟ್ಮೆಂಟ್ ರೈಟ್? ಯೆಸ್. ಸೊ ಅದು ಹೌ ಡಸ್ ದಟ್ ಇಂಪ್ಯಾಕ್ಟ್ ಫ್ರೆಂಡ್ಶಿಪ್ಸ್? ನನಗೆ ಒಂದು ಖುಷಿ ಏನು ಅಂತ ಅಂದರೆ ಮೈ ಫ್ರೆಂಡ್ಸ್ ಡೋಂಟ್ ಟ್ರೀಟ್ ಎನಿ ಡಿಫ್ರೆಂಟ್, ದೇ ಡೋಂಟ್ ಗಿವ್ ಅಪ್. ಚೇಂಜ್ ಆಗಿಲ್ವಾ? ಅಂದರೆ ಹೇಗೆ ಅಂತಾನೆ, ಇನಿಷಿಯಲಿ ನನಗೆ ಬೇಜಾರಾಗ್ತಿತ್ತು ಗುರು, ಎಲ್ಲ ಎಣ್ಣೆ ಹಾಕೋಕ್ಕೆ ಕೂತ್ಕೊಬೇಕಾದ್ರೆ ಹೌಸ್ ಪಾರ್ಟೀಸ್ ಮಾಡ್ತೀವಿ, ಒಂದ್ಸಲ ಮದುವೆ ಆದ್ಮೇಲೆ ನಮ್ದೆಲ್ಲ ಬರೀ ಹೌಸ್ ಪಾರ್ಟೀಸ್, ಪಬ್ಜಿ ಬೆಲ್ಲ ಹೊರಟೋಯ್ತು ವಿತ್ ಕಪಲ್ಸ್ ಎಲ್ಲ. ಅವ್ರು ಬರೀ ಅವ್ರದ್ದು ಐ ಟಿ ಇದೆ ಮಾತಾಡ್ಕೊಂಡು ಕೂತ್ಕೋತಾ ಇದ್ರು. ನಾನು ಅದ್ರಲ್ಲಿ ನಾನು ಏನೋ ಮಾಡ್ತಾ ಇದ್ದೀನಿ ಗುರು, ನಾನು ಐ ಟಿ ಬಿಟ್ಟು ಏನೋ ಮಾಡ್ತಾ ಇದ್ದೀನಿ, ಅದ್ರ ಬಗ್ಗೆನೂ ಮಾತಾಡಿ, ನನ್ನ ಸ್ಟೋರಿನೂ ಕೇಳಿ, ನನಗೆ ಅದೊಂದು ಸ್ವಲ್ಪ ಉರಿತಾ ಇತ್ತು, ನನಗೆ ಯಾಕೆ ಇವ್ರು ಇದು ಮಾಡ್ತಿಲ್ಲ ಅಂತ. ಬಟ್ ಇವಾಗ ಏನು ಅಂದ್ರೆ ಇವಾಗಲೂ ಸೇಮ್ ಸರ್ಕಲ್ ಆಫ್ ಫ್ರೆಂಡ್ಸ್, ನನಗೆ ಹೊಸ ಫ್ರೆಂಡ್ಸ್ ಯಾರು ಚೇಂಜ್ ಆಗಿಲ್ಲ, ಬಟ್ ಖುಷಿ ಪಡ್ತಾರೆ. ಇವಾಗ ಮಾಮ್ ನಿನ್ ಏನ್ ಮಾಡಬೇಕು ಅನ್ಕೊಂಡಿದ್ದೋ ಮಾಡ್ತಿದ್ಯಾ, ಇವಾಗ ನಾವು ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾ ಇದೀವಿ ಐ ಟಿಲಿ ಇರ್ತಾ ಇದೀವಿ ನಮಗೆ ಗೋಳ ಏನು ಮಾಡೋದಕ್ಕಾಗ್ತಿಲ್ಲ ಅಂತ, ಬಟ್ ನೀನು ಆ ರಿಸ್ಕ್ ತೊಗೊಂಡು ಆಚೆ ಬಂದಲ್ಲ, ವಿ ಫೀಲ್ ವೆರಿ ಹ್ಯಾಪಿ ಅಬೌಟ್ ಯು. ಅಂಡ್ ಅಕಸ್ಮಾತ್ ಯಾರು ಸಿಕ್ಕಿದಾಗ ನಮ್ಮ ಬಗ್ಗೆ ಎಲ್ಲ ಮಾತಾಡಿ ಏ ರಘು ಹೇಗಿದ್ದಾನೆ ಅಂತ ಕೇಳ್ತಾರಲ್ಲ, ವಿ ಆರ್ ವೆರಿ ಹ್ಯಾಪಿ ಅಬೌಟ್ ಇಟ್. ಗಾಡ್ಸ್ ಬ್ಲೆಸ್ಸಿಂಗ್, ಲೈಕ್ ನೋ ಗ್ರೇಟ್ಫುಲ್ ಫಾರ್ ದಟ್. ಬಟ್ ಯಾರು ಏನು ಚೇಂಜ್ ಆಗಿಲ್ಲ, ದೇ ವೇ ದೇ ಟ್ರೀಟ್ ಮೀ ಅಂಡ್ ಆಲ್ ಇಸ್ ದೇ ಹ್ಯಾವ್ ಕೆಪ್ ಮೀ ಹಂಬಲ್. ಮುಂಚೆ ಏನು ಲೌಡಕೇಬಲ್ ಅಂತ ಕರಿತೀವಿ, ಇವಾಗ ಲೌಡಕೇಬಲ್ ಕರೆಯೋದು. ಸೋ ದಟ್ಸ್ ಗುಡ್. ಚೇಂಜ್ ಆದ್ರೆ ಯುವರ್ ಬೇಸ್ ಇಸ್ ಶೇಕಿಂಗ್. ಹೌದು, ಯು ನೀಡ್ ಯುವರ್ ಬೇಸ್ ಸ್ಟ್ರಾಂಗ್. ಆಮೇಲೆ ನೀನು ಯಾವಾಗ ಗಾಂಚಲಿ ತೋರಿಸೋದಕ್ಕೆ ಶುರು ಆಯಿತು ಅಂತ ಅಂದ್ರೆ ದ ಹೋಲ್ ಪರ್ಸನಾಲಿಟಿ ಸ್ಟಾರ್ಟ್ಸ್ ಶೇಕಿಂಗ್. ಆಸ್ ಅ ಕಂಟೆಂಟ್ ಕ್ರಿಯೇಟರ್ ನಿನ್ ಕಂಟೆಂಟ್ ಕ್ರಿಯೇಟರು ಹೊಡ್ಸ್ಕೊಂಡು ಹೋಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಅದೇನು ಲಾಜಿಕ್ ನನಗೂ ಗೊತ್ತಿಲ್ಲ. ಒನ್ ಆಫ್ ದ ರೀಸನ್ಸ್ ನಾನು ಯಾಕೆ ಐ ಸ್ಟೇ ಗ್ರೌಂಡೆಡ್ ಅಕಸ್ಮಾತ್, ಬಿಕಾಸ್ ನನಗೆ ಈ ಫೇಮು ಏನೆಲ್ಲ ಇದೆಯೋ ಯಾವಾಗ ಬಿದೋಗುತ್ತೆ ಅಂತ ನನಗೆ ಭಯ. ಅಂಡ್ ನನ್ನ ಪ್ರಕಾರ ದಟ್ಸ್ ಅ ಗುಡ್ ಭಯ ಅಂತ ನನಗೆ. ಇಟ್ಸ್ ಅ ಗುಡ್ ಫಿಯರ್ ಟು ಹ್ಯಾವ್. ಯಾ, ಆ ಗುಡ್ ಫಿಯರ್ ಟು ಹ್ಯಾವ್. ಐ ಥಿಂಕ್ ಯು ನೋ ಐ ಆಮ್ ಜಸ್ಟ್ ಗೆಟಿಂಗ್ ದಿಸ್ ಫೀಲಿಂಗ್, ಯು ನೋ ಯು ಗೇವ್ ಸೋ ಮಚ್ ಇಂಪಾರ್ಟೆನ್ಸ್ ಟು ಯುವರ್ ಫ್ರೆಂಡ್ಸ್. I am guessing your family and friends mean a lot to you. Oh, yes. I am getting that feeling. Oh, yes. So I want to know, how does your wife what does your wife play a role in all this? How do you feel her involvement is there?
what she feels about all this? She is super supportive. Okay. Because when sensitive. You got married, new job alidra? Job alidde. Okay. Nan magu aadmele ivella start madiddu. So what did your wife say when you said I want to leave the job anta? Of course she was kind of being skeptical. Like you know movies tara it's like oh yenadru paravagila navibru road alli idru paravagila bikshe vetkon jeevane madana nanu practical she is practical ivaga next en madbeku anta idya nanige ithara offer bandide IT job bidtini ithara serkontini okay and you said you had a kid also we had a kid also like that's a very big risk but eno anta andre 28 varsha 29 varsha agide risk tagollilla anta andre eno work agala nin summe maatadi I would have done that annode bere nin hog madode bere so I explained it ivaga ondu entertainment field alli kelsa sigtide solpa tinglu maad nortini if it doesn't work I will go back kelsa ek sigto metro saga okay metro saga ade avaru nan videos ella nodidru karudru they offered me a good salary and that was a very great platform and was that opportunity only because of your videos okay super videos avaru parichaya illa namu obrigo obru parichaya irlila avaru nodidru and it was a very big platform for me like talent na showcase madadukku and salary part they gave a good salary and that was I think that only gave you the help alwa to make that change illa andre it's tough like metro saga ivaga bitirbodu ivaga nande separate entity agirbodu but metro saga was the place which gave me good opportunity and ivaglu nortta ini hosa actors kella they are giving opportunity and good vision adu olle vision ide wife agreed in-laws ella yen helidru avaga in-laws papa she is sweet 2 varsha 3 varsha adrunu ನಿಮ್ಮ ಅಳಿಯ ಏನು ಮಾಡ್ತಾಯಿದ್ದಾನೆ ಅಂದರೆ ಸಾಫ್ಟ್ವೇರ್ ಮಾಡ್ತಾಯಿದ್ದಾನೆ ಲೈಕ್ ಎಲ್ಲ ಅವಾಗ ಲೈಕ್ ಬ್ರಾ ಆಗಲೇ 1.5 ವರ್ಷ ಆಯ್ತು ಕೆಲಸ ಬಿಟ್ಟು ಸಿ ಅನ್ ಸೊಸೈಟಿ ಹ್ಯಾಸ್ ಬೀನ್ ದಟ್ ವೇ ಅವ್ರಿಗೂ ಪಾಪ ಭಯ ಇರುತ್ತೆ ಆ್ಯಂಡ್ ನಮ್ಮಲ್ಲಿ ಕಂಟೆಂಟ್ ಕ್ರಿಯೇಷನ್ ಮತ್ತು ಇದರಿಂದನೂ ದುಡ್ಡು ಮಾಡಬಹುದು ಅಲ್ಲಿಗಿಂತ ಚೆನ್ನಾಗಿರಬಹುದು ಫ್ಯಾಮಿಲಿ ಕೂಡ ಸಾಕಬಹುದು ಅನ್ನೋದೆಲ್ಲ ಪಾಪ ಅವ್ರಿಗೂ ಎಕ್ಸ್ಪ್ಲೇನ್ ಮಾಡೋದಕ್ಕಾಗಲ್ಲ ಇವಾಗ ನಮ್ಮ ಫ್ಯಾಮಿಲಿ ನಮ್ಮ ರಿಲೇಟಿವ್ಸು ನಮ್ಮ ದೊಡ್ಡಮ್ದಿರೆಲ್ಲ ಹೇಗೆ ಅಂದರೆ ನೌ ದೇ ಆರ್ ವೆರಿ ಮಚ್ ಸಪೋರ್ಟಿಂಗ್ ಕೆಟ್ಟಂತ ಬಯಸ್ತಾ ಇದ್ದಾರೆ ಅಂತಲ್ಲ ಬಟ್ ದೇ ಜಸ್ಟ್ ವಾಂಟ್ ಯು ಟು ಬಿ ಹ್ಯಾಪಿ ದೇ ಜಸ್ಟ್ ವಾಂಟ್ ಯು ಟು ಬಿ ಸೇಫ್ ನಾವು ಕೆಲವೊಂದ್ಸಲ ಫ್ಯಾಮಿಲಿನೂ ಫುಲ್ಲು ಇದು ಮಾಡ್ಬಿಡ್ತೀವಿ ನನಗೆ ಕಾಲು ಎಳಿತೀರಾ ನನಗೆ ಸಪೋರ್ಟೇ ಮಾಡಲ್ಲ ಅಂತ ಇನ್ನೊಂದು ಪರ್ಸ್ಪೆಕ್ಟಿವಿಂದ ಯೋಚನೆ ಮಾಡಿದ್ರೆ ಏನು ಅಂತ ಅಂದರೆ ದೇ ಜಸ್ಟ್ ವಾಂಟ್ ಯು ಟು ಬಿ ಹ್ಯಾಪಿ ಆ್ಯಂಡ್ ಸೇಫ್ ನಮ್ಮಲ್ಲಿ ಯಾರು ಈ ಫಿಲಮ್ ಲ್ಯಾಂಡು ಟಿ ವಿ ಫೀಲ್ಡಲ್ಲಿ ಯಾರೂ ಇಲ್ಲ ಅವ್ರಿಗೆ ಗೊತ್ತಿಲ್ಲ ಹೇಗೆ ವರ್ಕ್ ಆಗುತ್ತೆ ದ ಓನ್ಲಿ ಸ್ಟೋರೀಸ್ ದೇ ಹ್ಯಾವ್ ಹರ್ಡ್ ಇಸ್ ಫಿಲಮ್ ಲ್ಯಾಂಡ್ಗೆ ಹೋಗ್ಬಿಟ್ಟು ಹಾಳಾಗೋಗ್ಬಿಟ್ಟ ಇಲ್ಲಿ ಹೋಗ್ಬಿಟ್ಟು ಕಾಲ್ ಎತ್ಕೊಂಬಿಟ್ಟ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಕಲ್ತು ಬಿಟ್ಟಿದ್ದಾನೆ ಅಯ್ಯೋ ಕುಡಿತಾನೆ ಸಿಗರೆಟ್ ಓಕೆ ನಾನು ಬಿಗ್ ಬಾಸ್ ಅಲ್ಲಿ ಎಲ್ಲ ಸಿಗರೆಟ್ಸ್ ಎಲ್ಲ ಗೊತ್ತಾಗಿದೆ ಬಟ್ ಸ್ಟಿಲ್ ಯಾ ಅಂಡ್ ದಟ್ ಇಸ್ ದಟ್ ವಾಸ್ ನಾಟ್ ಫ್ರಮ್ ಫಿಲಮ್ ಲ್ಯಾಂಡ್ ಆರ್ ಎಂಟರ್ಟೈನ್ಮೆಂಟ್ ಫೀಲ್ಡ್ ಜಸ್ಟ್ ಟು ಕ್ಲಾರಿಫೈ ಸೊ ವೈಫ್ ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಲೈಕ್ ಕಪಲ್ ಕಂಟೆಂಟ್ ನಾನು ನೋಡಿದೆ ದೇರ್ ವಾಸ್ ಅ ಹ್ಯೂಜ್ ವಾಯ್ಡ್ ಇನ್ ಕನ್ನಡ ಕರೆಕ್ಟ್ ಕನ್ನಡದಲ್ಲಿ ನಾನು ಯಾರು ಕಪಲ್ ಕಾಮಿಡಿ ಮಾಡೋದೇ ನೋಡ್ತಾ ಇಲ್ಲ ಅನ್ ನೋಡ್ತಾ ಇದ್ರು ರೆಡಿ ಟು ಲೈಕ್ ಶಿ ವಾಸ್ ನಾಟ್ ರೆಡಿ ಬಿಕಾಸ್ ದ ವೇ ಶಿ ಇಸ್ ಲೈಕ್ ಬೀನ್ ಪೋರ್ಟ್ರೇಟ್ ನೋ ಇಟ್ಸ್ ಲೈಕ್ ಶಿ ಇಸ್ ಅ ಕಂಟೆಂಟ್ ಕ್ರಿಯೇಟರ್ ಹರ್ಸೆಲ್ಫ್ ಯಾ ಐ ಆಮ್ ಲೈಕ್ ಓಕೆ ಹೌ ಡಿಡ್ ದಟ್ ಟ್ರಾನ್ಸಿಷನ್ ಇನಿಷಿಯಲಿ ಐ ವಾಸ್ ಲೈಕ್ ಫೋರ್ಸ್ ಮಾಡ್ತಿದ್ದೆ ಬಾ ವಿದ್ಯ ಮಾಡು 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 ವಿಡಿಯೋಸ್ ಮಾಡೋಣ ವಿಡಿಯೋಸ್ ಮಾಡೋಣ ಶಿ ಯೂಸ್ ಟು ಹ್ಯಾವ್ ದಟ್ ಪೋಕರ್ ಫೇಸ್ ಆ ಹೇಳು ದೆನ್ ಉಪೀಟ್ ವಿಡಿಯೋ ಇಸ್ ದೇರ್ ಅದ್ರಲ್ಲಿ ಹೇಗೆ ಅಂದ್ರೆ ಆರ್ ಎಕ್ಸ್ಪ್ರೆಷನ್ ಇಸ್ ಲೈಕ್ ಆ ಇಲ್ಲ ಮಾಡಲ್ಲ ಓಕೆ ದಟ್ ವಾಸ್ ಹರ್ ಮೂಡ್ ಆ್ಯಕ್ಚುಲಿ ಬಟ್ ಸಕ್ಕತ್ತಾಗಿ ವರ್ಕ್ ಆಯಿತು ಆ ವಿಡಿಯೋಗೆ ಇದು ಇದು ದಿಸ್ ಈಸ್ ದ ಸೀಕ್ರೆಟ್ ಆ್ಯಕ್ಚುಲಿ ಹೋಗ್ತಾ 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 ನೌ ಶಿ ಈಸ್ ಇಂಟ್ರೆಸ್ಟೆಡ್ ನೌ ಶಿ ಆಕ್ಟ್ಸ್ ಬೆಟರ್ ಚೆನ್ನಾಗಿ ಮಾಡ್ತಾರೆ ಆ್ಯಂಡ್ ಇವಾಗ ನಂದು ಯಾವ್ದಾದ್ರು ಬ್ರ್ಯಾಂಡ್ಸ್ ಕೊಲಾಬ್ರೇಷನ್ ಮಾಡಿದ್ರೆ ಇವಾಗ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ಅಮೆಝಾನ್ ಆರ್ ಡನ್ಸೋ ನನಗೆ ಇವಾಗ ಮೊನ್ನೆ ಅದು ಒಂದು ಹೊಸ ಬ್ರ್ಯಾಂಡ್ ಬಂದಿದೆ ಇನ್ನೂ ಅದು ಆಗಬೇಕು ದೇ ಆರ್ ಲೈಕ್ ಹ್ಯಾವ್ ಯುವರ್ ವೈಫ್ ಇನ್ ಇಟ್ ಬಿಕಾಸ್ ಇಟ್ ಸಕ್ಕತ್ತಾಗಿದೆ ಕಾಂಬಿನೇಷನ್ ಆ್ಯಂಡ್ ಇಟ್ ಗಿವ್ಸ್ ಅ ಪ್ರಾಪರ್ ಹೋಮ್ಲಿ ಫೀಲ್ ಸಿ ಯಾಕೆ ಸಖತ್ ಸಪೋರ್ಟ್ ಅಂತ ಹೇಳ್ತೀನಿ ಅಂದೆ ಮೀ ಬೀಯಿಂಗ್ ಅ ಸೆನ್ಸಿಟಿವ್ ಗೈ ಅಕಸ್ಮಾತ್ ಏನಾದ್ರು ಮೈ ವೈಫ್ ನಿನಗೆ ಇವೆಲ್ಲ ಬೇಕಾ ಶೋಕಿಗಳು ಅದುಮ್ಕೊಂಡು ಕೆಲಸ ಮಾಡು ಅಂದಿದ್ರೆ ನಾನು ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ ಐ ವಾಸ್ ಲೈಕ್ ಓಕೆ ಶಿ ಈಸ್ ಓನ್ಲಿ ಶೋಯಿಂಗ್ ಕಾನ್ಫಿಡೆನ್ಸ್ ಆ್ಯಂಡ್ ಇವಾಗಲೂ ಅಷ್ಟೇ ನಾನು ಸ್ವಲ್ಪ ಕೊರಗೋದು ಜಾಸ್ತಿ ಅವಾಗ ಅವಾಗ ನನಗೆ ಹಂಗಾಗ್ತಿದ್ದೆ ಹಿಂಗಾಗ್ತಿದ್ದಾನೆ ಶಿ ವಾಸ್ ಲೈಕ್ ನೋ ಏನೂ ಆಗಿಲ್ಲ ಲೈಫಲ್ಲಿ ಬಿಕಾಸ್ ಆ್ಯಸ್ ಅನ್ ಆರ್ಟಿಸ್ಟ್ ನನಗೂ ತುಂಬ ಭಯ ಫ್ಯೂಚರ್ ಹೆಂಗೆ ಏನು ಎತ್ತ ಇವಾಗೇನೋ ಚೆನ್ನಾಗಿ ನಡೀತಿದೆ ಮುಂದೆ ಚಾನ್ಸ್ ಸಿಕ್ಕಿಲ್ಲ ಶಿ ವಾಸ್ ಲೈಕ್ ಇಟ್ಸ್ ಓಕೆ ಮುಂದಕ್ಕೆ ನೋಡ್ಕೊಳ್ಳೋಣ ಮುಂದಕ್ಕೆ ನೋಡ್ಕೊಳ್ಳಿ ವೆರಿ ನೈಸ್ ನೋ ಐ ಮೀನ್ ಯು ಆರ್ ಬ್ಲೆಸ್ಡ್ ಟು ಹ್ಯಾವ್ ದಟ್ ಸಪೋರ್ಟ್ ದೆನ್ 100% ದಟ್ಸ್ ಕ್ರೇಜಿ ಎಲ್ಲಿ ಸ್ಟಾರ್ಟ್ ಆಯ್ತು ರಘು ಇದೆಲ್ಲ ವೇರ್ ಇಸ್ ಆಲ್ ದಿಸ್ ಸ್ಪಾರ್ಕ್ ಎಲ್ಲಿ ಬಂತು ಫಸ್ಟ್ ವಿಡಿಯೋ ನ್ಯಾಪಕ ಇದೆಯಾ ಫಸ್ಟ್ ವಿಡಿಯೋ 2017 ಅಕ್ಟೋಬರ್ ಅಲ್ಲಿ ಓಕೆ ಐ ಡಿಡ್ ಸ್ಯಾಮ್ಸಂಗ್ ಫೋನ್ ಅಲ್ಲಿ ಅವಾಗೆಲ್ಲ ಫೋನ್ಸ್ ಎಲ್ಲ ಹೇಗೆ ಬರ್ತಾ ಇತ್ತು
ಸೊ ಹೇಗೆ ಅಂತಂದ್ರೆ ಯಾವ್ದೋ ಒಂದು ಬಿಯರ್ ಬಾಟಲ್ ಇತ್ತು, ಆ ಬಿಯರ್ ಬಾಟಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ರು, ಅವ್ರ ಮುಖನು ಕಾಣಿಸಲ್ಲ. ಇಟ್ ಲುಕ್ಸ್ ಲೈಕ್ ಸಮ್ ಹೋಮ್ ಮೇಡ್ ಪಾರ್ನ್ ವಿಡಿಯೋ ವೇರ್ ಲೈಕ್ ಯುನೋ ಹಳ್ಳಿ ಕಡೆ ಮಾಡಿದ್ರೆ. ಸೊ ಆ ತರ ಅಲ್ಲಿ ಅಂಡ್ ದಟ್ ಬಿಕೇಮ್ ವೈರಲ್. ಓಕೆ, ಯಾವುದೋ ಒಂದು ಕ್ಲಿಪ್ನ ಕಾಂಬಿನೇಷನ್ ಥರ ಮಾಡಿದೆ. ಎರಡನೇ ವಿಡಿಯೋ ಐ ಡಿಡ್ ಉಪ್ಪಿಟ್ಟು ವಿಡಿಯೋ ವಿತ್ ವಿದ್ಯಾ, ಸೆಕೆಂಡ್ ವಿಡಿಯೋನು ವೈರಲ್ ಆಯಿತು. ದೆನ್ ಐ ರಿಯಲೈಸ್ ಓಕೆ ಇದು ಫ್ಲೂಕ್ ಅಲ್ಲ, ಸಮಥಿಂಗ್ ಇಸ್ ವರ್ಕಿಂಗ್, ಸಮಥಿಂಗ್ ಇಸ್ ವರ್ಕಿಂಗ್. ಆ್ಯಂಡ್ ಬಿಫೋರ್ ದಟ್ ಪೀಪಲ್ ನೀಡ್ ಟು ನೋ ದಟ್ ಐ ವಾಸ್ ಅ ರೈಟರ್. ಐ ಯೂಸ್ ಟು ರೈಟ್ ಫಾರ್ ರೇಡಿಯೋ ಸ್ಟೇಷನ್ಸ್, ಐ ಯೂಸ್ ಟು ರೈಟ್ ಫಾರ್ ಲೈಕ್ ಮೂವೀಸ್ ಸ್ಕ್ರಿಪ್ಟ್ ಎಲ್ಲ ಬರೆದಿದ್ದೆ ನಾನು. ಓಕೆ, ಬರೆದು ಎಲ್ಲೂ ಚಾನ್ಸ್ ಸಿಕ್ಕಿಲ್ಲ ಅಂದ್ಬಿಟ್ಟು ಎಲ್ಲ ಬಿಟ್ಬಿಟ್ಟು ನಾನು ಐ ಟಿಗೆ ಬಂದಿದ್ದು. ಓ, ಸೊ ನನ್ ಬೇಸಿಕಲಿ ಇವಾಗಲೂ ಇಷ್ಟ ಇರೋದು ರೈಟಿಂಗೆ. ಅಂಡ್ ಸಿ ಸ್ಕ್ರಿಪ್ಟ್ಸ್ ಎಲ್ಲ ಬರಿತೀನಿ ನಾನು ಅಂತ ಅಂದರೆ ಇಟ್ ಸಿಂಪಲ್, ಮೇ ಬಿ ಅಟ್ ಲೀಸ್ಟ್ ಐ ಆಮ್ ಒಂದು ರೇಂಜ್ಗೆ ಐ ಆಮ್ ಗುಡ್ ಅಟ್ ರೈಟಿಂಗ್ ಅಂತ. ಸೊ ಕೆಲವೊಂದ್ಸಲ ಸ್ಕ್ರಿಪ್ಟ್ನ ನಾನು ಸ್ಕ್ರಿಪ್ಟ್ಸ್ನ ಎಕ್ಸ್ಪ್ಲೇನ್ ಮಾಡ್ತಿದ್ದೆ ನನ್ನ ಫ್ರೆಂಡ್ಸ್ಗೆ, ಮಾಡಿ ಇದನ್ನು ಅಂತ. ಆ್ಯಂಡ್ ಮಾಡಿದ್ಮೇಲೆ ನನಗೆ ಅಸಮಾಧಾನ ಆಗ್ತಿರಲಿಲ್ಲ ಔಟ್ಪುಟ್. ಐ ವಾಂಟೆಡ್ ದೆಮ್ ಟು ಆ್ಯಕ್ಟ್ ದಿಸ್ ವೇ ಆರ್ ಶೋ ದ ಎಕ್ಸ್ಪ್ರೆಷನ್ ಇನ್ ದಿಸ್ ವೇ, ಅಲ್ಲಲ್ಲಿ ಪಾಸ್ ಕೊಡಬೇಕು ಅಂತ. ಅದು ಯಾವಾಗ ವರ್ಕೌಟ್ ಆಗಿಲ್ಲ. ಹ್ಯಾಪಿ ಔಟ್ಕಮ್ ಇಂದ ಯು ಆರ್ ನಾಟ್ ಟು ಹ್ಯಾಪಿ ವಿತ್ ಔಟ್ಕಮ್ ಅನ್ಸುತ್ತೆ. ಹಾಂ, ನನಗೆ ನಾನೇ ಅನ್ಕೊಂಡೆ ನಾನೇ ಕರೆಕ್ಟಾಗಿ ಎಕ್ಸ್ಪ್ಲೇನ್ ಮಾಡ್ತಿಲ್ವೇನೋ, ನಾನೇ ಮಾಡಿ ನೋಡೋಣ ಅಂತ. ದೆನ್ ಇಟ್ ಸ್ಟಾರ್ಟೆಡ್, ಒಂದು ವರ್ಕ್ ಆಯಿತು, ಐದಾರು ವರ್ಕ್ ಆಯಿತು, ಹತ್ತು ವರ್ಕ್ ಆಯಿತು. ಆಲ್ ಆಫ್ ಇಟ್ ಸ್ಟಾರ್ಟೆಡ್ ಆನ್ ದ ಸೇಮ್ ಪೇಜ್ ದಟ್ ಯು ಹ್ಯಾವ್ ಟುಡೇ? ನೋ, ಅವಾಗ ಫೇಸ್ ಪೇಜ್ ಇರಲಿಲ್ಲ. ದೆನ್ ಫೇಸ್ಬುಕ್ ನನ್ನ ಪರ್ಸನಲ್ ಪ್ರೊಫೈಲಲ್ಲಿ. ಓಕೆ ಓಕೆ, ಬಟ್ ಯು ಯೂಸ್ ಟು ಗೆಟ್ ಲಾಟ್ ಆಫ್ ಟ್ರಾಕ್ಷನ್ ದೇರ್ ಆಲ್ಸೋ. ಐ ಥಿಂಕ್ 10,000 ವ್ಯೂಸ್ ವಾಸ್ ಲೈಕ್ ಕ್ರೇಜಿ ವ್ಯೂಸ್ ಫಾರ್ ಮೀ. ಐ ಯು ಡೋಂಟ್ ಬಿಲೀವ್ ಐ ಹ್ಯಾವ್ ಸೆಲೆಬ್ರೇಟೆಡ್ 10,000 ವ್ಯೂಸ್. ಲೈಕ್ ನಾನು ಸ್ಕ್ರೀನ್ಶಾಟ್ ಎಲ್ಲ ತೊಗೊಂಡು ವಾಟ್ಸಪ್ ಸ್ಟೇಟಸ್ಗೆಲ್ಲ ಹಾಕಿದ್ದೆ, 10,000 ವ್ಯೂಸ್ ಫಾರ್ ಮೈ ವೀಡಿಯೋಸ್ ಅಂದರೆ ಫೇಸ್ಬುಕ್ಕಲ್ಲಿ ಹೋಗ್ತಿದ್ದು. ಆಮೇಲೆ ದೆನ್ 2020 ನಾನು ಇನ್ಸ್ಟಾಗ್ರಾಮಲ್ಲಿ ರಘು ವೈನ್ ಸ್ಟೋರ್ ಅಂತ ಸ್ಟಾರ್ಟ್ ಮಾಡಿದ್ದು. ಲವ್ಲಿ ಲವ್ಲಿ, ರಘು ಗೌಡಿಂದ ರಘು ವೈನ್ ಸ್ಟೋರ್. ಯಾ, ಸೂಪರ್. ಸೊ ಯು ನೋ ಅಟ್ ದಿಸ್ ಫೇಸ್ ಆಫ್ ದ ಪಾಡ್ಕಾಸ್ಟ್, ಇಫ್ ಯು ರಿಯಲೈಸ್ ದ್ಯಾಟ್ ವಿ ಹ್ಯಾವ್ ಸ್ಪೋಕನ್ ಅಬೌಟ್ ವಾಟ್ ಹೀ ಈಸ್ ಡನ್, ಹೌ ಹಿ ಫೀಲ್ಸ್ ಅಬೌಟ್ ವೇರ್ ಹಿ ಈಸ್ ಟುಡೇ, ಬಟ್ ಒನ್ ಆಫ್ ದ ಇಂಪಾರ್ಟೆಂಟ್ ಥಿಂಗ್ಸ್ ದಟ್ ವಿ ಡಿಸ್ಕಸ್ಡ್, ಯು ನೋ, ದಟ್ ವಿ ವಾಂಟ್ ಟು ಸ್ಪೀಕ್ ಅಬೌಟ್ ಇಸ್ ಹೌ ಟಫ್ ಇಟ್ ಆ್ಯಕ್ಚುಲಿ ಇಸ್, ರೈಟ್? ಆನೆಸ್ಟ್ಲಿ, ವೆನ್ ವಿ ಪುಟ್ ಔಟ್ ಅ ವೀಡಿಯೋ, ಲೈಕ್ ಈವನ್ ಅಸ್, ರೈಟ್, ವಿ ಮೇಕ್ ಅ ಎಪಿಸೋಡ್ ಆ್ಯಂಡ್ ಆಮೇಲೆ ರೀಲ್ಸ್ ಮಾಡ್ತೀವಿ ನಾವು. That reel, maybe to edit, like from the whole episode, I'll take one of the good part, teaser thara, I'll put it out. But to even edit that, it takes a good 1 hour. Hold. First of all, select madbeko, context set madbeko, then you edit it, then you make it look good and you put it out. And for a person who's watching, it's a scroll. Hold. Scroll al miss aadre, a reel hoito. Hoito. Okay, that is the chance we are taking in your entire day. We are hitting that one chance where we feel, okay, ನೀವು ನೋಡ್ತೀರ ಅಂತ. But behind that goes in a lot of work, right? So let's start with that, right? How tough is it to make Raghu's videos? Yeah. So, and what is the tougher part of it, rather? Easy ಅನ್ಸುತ್ತೆ, first of all, yeah, easy ಅನ್ಸುತ್ತೆ. Yeah. Because ಮನೆಯಲ್ಲಿ ನಾನು ಮಾಡ್ಬಿಡ್ತೀನಿ, ಏನು ಖರ್ಚಿ ಹಾಕೊಂಡಿದ್ದಾನೆ ತಲೆ ಮೇಲೆ. ಹೌದು. ಐ ಕ್ಯಾನ್ ಆಲ್ಸೋ ಟಾಕ್ ಲೈಕ್ ಮೈ ಮದರ್, ವಾಟ್ ಇಸ್ ದೇರ್ ಇನ್ ದಟ್. ಹೌದು. Yeah, so your answer to that. So hege simple answer anta andre nange 2018 tanaka kudlittu. I had okay. good amount of hair, like 3 years I have gone like this. Because you know the reason, stress. Really? Stress. Nan ivag 5 gantege eddu nanu like you know lose madu stress today. No, yeah, any day, yeah. Anytime, yeah. You are. Okay. Yeah, andre stress anda in the same hege anta andre like okay ivattu Instagram alli enu hogbeku, YouTube alli enu hogbeku, okay movies martayini, so ಯೂಟ್ಯೂಬ್ನ ನಾನು ಆಕ್ಯುಪೈ ಸೊನ್ನೆ ಅಂದರೆ ಏನು ಅಂತ ಅಂದರೆ ಅದನ್ನು ಬ್ಯುಸಿಯಾಗಿಡೋದಕ್ಕಾಗ್ತಿಲ್ಲ, ಏನು ಮಾಡಬಹುದು, ಓಕೆ ಈ ಕಾನ್ಸೆಪ್ಟ್ ಮಾಡಬೇಕು ಅಂತ ಇದನ್ನು ಯಾರೋ ಆಗಲೇ ಮಾಡಿಬಿಟ್ಟಿದ್ದಾರೆ, ನಾನು ಹೇಗೆ ಡಿಫ್ರೆಂಟಾಗಿ ಮಾಡ್ಬೋದು, ಒಬ್ಬನೇ ಇದ್ದೀನಿ ನಾನು ಇವಾಗ, ಯಾರೋ ಒಬ್ಬ ಸೆಲೆಬ್ರಿಟಿ ಟಾಕ್ ಶೋ ಮಾಡಬೇಕು ಅಂತಂದರೆ ಅವ್ರನ್ನ ಹೇಗೆ ಅಪ್ರೋಚ್ ಮಾಡೋದು. ನಾ ಐ ಡೋಂಟ್ ಹ್ಯಾವ್ ದಟ್ ಕೈಂಡ್ ಆಫ್ ಮನಿ ವೇರ್ ಐ ಕ್ಯಾನ್ ಬೈ ಅ ಕ್ಯಾಮ್ರಾ ಅಂಡ್ ದ ಸೆಟಪ್ ಹೇಗೆ. ಅಂಡ್ ಅಟ್ ದ ಸೇಮ್ ಟೈಮ್ ನನ್ನ ರೀಸನ್ಸ್ ಕೊಡೋದಕ್ಕಾಗಲ್ಲ, ನೋ ಒನ್ ವಾಂಟ್ಸ್ ಯುವರ್ ಫಕಿಂಗ್ ರೀಸನ್ಸ್, ಐ ಡೋಂಟ್ ವಾಂಟ್ ಯುವರ್ ರೀಸನ್ಸ್, ಯು ಡೋಂಟ್ ವಾಂಟ್ ಮೈ ರೀಸನ್ಸ್. ಯಾ, ನೀನು ಏನು ಮಾಡ್ತೀಯೋ ಅಂದ್ರೆ ಲೈಕ್ ಹೇಗೆ ಅಂತ ಅಂದ್ರೆ, ಇವಾಗ ನಾನು ಮೂವಿ ಮೇಕಿಂಗ್ ಮಾಡಿದ್ಮೇಲೆ ನನಗೆ ಗೊತ್ತಾಯ್ತು, ಮೂವಿ ಮಾಡಿದ್ಮೇಲೆ ಗೊತ್ತಾಯ್ತು ಮೂವಿ ಮೇಕಿಂಗ್ ಇಸ್ ಸೋ ಟಫ್ ನಾನು. ಬಟ್ ಏನು ಮಾಡ್ತೀನಿ, ಕೂತ್ಕೊಂಬಿಟ್ಟು ಲೇಹಿ ಅಂತಿಗಾತರ ಇದೆಯಲ್ಲ ಮೂವಿ ಅಂತ ಹೇಳ್ಬಿಡ್ತೀನಿ. ಇಟ್ಸ್ ನಾಟ್ ಲೈಕ್ ದಟ್. ನೌ ಯು ರೆಸ್ಪೆಕ್ಟ್ ಅ ಮೂವಿ ಮೋರ್, ರೆಸ್ಪೆಕ್ಟ್ ಮೂವೀಸ್ ಅಂಡ್ ಆಕ್ಟರ್ಸ್ ಮೋರ್ 100%. ನಾನು ಯಾರಿಗೂ ಅಂತ, ಬಟ್ ಒನ್ಸ್ ಐ ಸ್ಟಾರ್ಟೆಡ್ ಡೂಯಿಂಗ್ ಮೂವೀಸ್ ಐ ರೆಸ್ಪೆಕ್ಟ್ ದೇಮ್ ಅಲಾಟ್, ಬಿಕಾಸ್ ಸಿಕ್ಕಾಪಟ್ಟೆ ರಿಸ್ಕ್ ಇದೆ, ಟೈಮ್ ತೊಗೊಳುತ್ತೆ, ಅದೆಲ್ಲ ಆಗುತ್ತೆ. ಸೊ ಹೇಗೆ ಅಂತ ಅಂದರೆ, ಮುಂಚೆ ಕಾಂಪಿಟೇಷನ್ ಕಮ್ಮಿ ಇರಬೇಕಾದ್ರೆ ಏನು ಬೇಕಾದ್ರೂ ಮಾಡಬಹುದಿತ್ತು, ಇವಾಗ ಲೈಕ್ ನೋ ಶಿಟ್
load of content creators and ಎಲ್ಲಾರು ಎವ್ರಿ ಒನ್ ಬ್ರಿಂಗ್ಸ್ ಇನ್ ದೇರ್ ಓನ್ ಫ್ಲೇವರ್ಸ್ ಎಲ್ಲಾರ್ದು ಮಜಾ ಇರುತ್ತೆ ಅವ್ರ ಮಧ್ಯದಲ್ಲೂ ನೀನು ಇವಾಗ ಹೇಗೆ ರಿಲೆವೆಂಟ್ ಆಗಿ ನಿಲ್ತೀಯ ಅಂತ ಇವಾಗ ಹೇಗೆ ಅಂತಾನೆ ನೋ ಐ ಹ್ಯಾವ್ ಬೀನ್ ಇನ್ ಟು ಬಿಗ್ ಬಾಸ್ ದೇ ಆರ್ ಲೈಕ್ ಈ ವಿಡಿಯೋಸ್ ಮಾಡಿದ್ರೆ ಏನು ಗುರು ಮಾಡಿದ್ನೆ ಮತ್ತೆ ಮಾಡ್ತಿದ್ಯಾ ದಿಸ್ ಆಲ್ ದೀಸ್ ವೈನ್ಸ್ ಅಂಡ್ 1 minute ವಿಡಿಯೋಸ್ ಸೊ ಲೆಟ್ಸ್ ಟಾಕ್ ಅಬೌಟ್ ದಟ್ ಸ್ಟ್ರೆಸ್ ಓನ್ಲಿ ಫಸ್ಟ್ ಬಿಗ್ ಬಾಸ್ ಹೋದ್ರಿ ಯು ಹ್ಯಾಡ್ ಯುವರ್ ಎಕ್ಸ್ಪೀರಿಯನ್ಸ್ ದೇರ್ ಯು ಕೇಮ್ ಔಟ್ ಸೊ ರಘು ಸೇಸ್ ಹಿ ಕೇಮ್ ಬ್ಯಾಕ್ ಅಂಡ್ ಹಿ ಸೆಡ್ ಐ ವಿಲ್ ಕಂಟಿನ್ಯೂ ವಿತ್ ಮೈ ವಿಡಿಯೋಸ್ ಅದೇ ಪ್ಲಾನ್ ಅಂಡ್ ಪೀಪಲ್ ಅಪೋಸ್ಡ್ ವೈ ಆರ್ಂಟ್ ಯು ಡೂಯಿಂಗ್ ಸಮಥಿಂಗ್ ಎಲ್ಸ್ ವೈ ಆರ್ ಏನ್ ಮಾಡ್ತಿದ್ಯಾ ಗುರು ಮಾಡಿದ್ದೆ ಮಾಡ್ತಿದ್ಯಾ ಡೂ ಸಮಥಿಂಗ್ ಬಿಗ್ ಐ ಟೋಲ್ಡ್ ಐ ಆಮ್ ಡೂಯಿಂಗ್ ಮೂವೀಸ್ ಮಾಡೋದು ಅಂತ ದೆನ್ ಐ ವಾಸ್ ಲೈಕ್ ನಾನು ಐ ಟುಕ್ ಇಟ್ ಸೀರಿಯಸ್ಲಿ ಅಂಡ್ ಐ ಸ್ಟಾಪ್ ಡೂಯಿಂಗ್ ಇಟ್ ಫಾರ್ ಸಮ್ ಟೈಮ್ ಮಾಡ್ತಾನೆ ಇದ್ದೆ ಬಟ್ ಸ್ವಲ್ಪ ಹಿಂಜರ್ದೆ ದೆನ್ ಐ ವಾಸ್ ಲೈಕ್ ನೋ ದಿಸ್ ಈಸ್ ನಾಟ್ ವಾಟ್ ಹ್ಯಾಪನ್ಸ್ ನಿನ್ನಗೇನು ಬರುತ್ತೋ ನಿನಗೇನು ಇಷ್ಟನೋ ಅದನ್ನ ಮಾಡ್ಕೊಂಡು ಹೋಗ್ಬೇಕು ಇನಿಷಿಯಲಿ ದೇ ವಾಸ್ ಲೈಕ್ ಬ್ಯಾಕ್ ಲ್ಯಾಶ್ ಅಂಡ್ ಏನು ಅಂತ ಅಂದರೆ ಒಂದು ಸ್ಟೇಜ್ ಹೋಗಿ ಬಂದಿದ ತಕ್ಷಣ ಇಟ್ಸ್ ನಾಟ್ ಲೈಕ್ ನಿನ್ ನೆಕ್ಸ್ಟ್ ಯು ಶುಡ್ ಲಾಂಚ್ ಯುವರ್ ಸೆಲ್ಫ್ ಆಸ್ ಅ ಹೀರೋ ಹೇಗೆ ಅಂತ ಮಾಡಿದ್ನೇ ಮಾಡ್ತಾ ಇದ್ಯಾ ಇಟ್ಸ್ ನಾಟ್ ಫನ್ನಿ ಎನಿಮೋರ್ ಬಿಕಾಸ್ ವಿ ಸಾ ಇನ್ ಇನ್ ಅ ಶೋ ಅಂಡ್ ಯುವರ್ ಸೀರಿಯಸ್ ದೇರ್ ಡಸ್ ಯುವರ್ ವೈಫ್ ರೈಟ್ ಯುವರ್ ಸ್ಕ್ರಿಪ್ಟ್ ಐ ವಾಸ್ ಲೈಕ್ ನೋ ಮೈ ಸನ್ ಈಸ್ 3 years ಓಲ್ಡ್ ಹಿ ರೈಟ್ಸ್ ಇಟ್ ಅಂತಾನೆ ಹೇಳಿದ್ದೀನಿ ಅವ್ರಿಗೆ ಅಲ್ಲಿ ಸೊ ಅವ್ನು ನಮ್ಮ ನಿದ್ದೆ ಮಾಡ್ತಿದ್ದಲ್ಲ ಎಬ್ರಿಸ್ಬಿಟ್ಟು ಅವ್ನ ಕೈ ಸ್ಕಿಟ್ ಸ್ಕೆಚ್ ಬರೆಸ್ತಾನೆ ಅಂಡ್ ಹೇಗೆ ಅಂತ ಅಂದರೆ ಐ ವಾಸ್ ಟೆಲಿಂಗ್ ಯು ರೈಟ್ ಐ ಆಮ್ ನಾಟ್ ಫೀಲಿಂಗ್ ಲೈಕ್ ಲಾಫಿಂಗ್ ಎನಿಮೋರ್ ಬಿಕಾಸ್ ಅಲ್ಲಿ ಸೀರಿಯಸ್ ಆಗಿದ್ದೆ ಇಲ್ಲಿ ನೋಡ್ರೆ ನೀನು ಬ್ರೋ ಲೈಕ್ ಯು ನೋ ಯು ಕ್ಯಾನ್ ಸ್ಟ್ರೆಸ್ ಆ ಸ್ಟ್ರೆಸ್ ಹೌದು ವೆನ್ ಯು ಆರ್ ಇನ್ಸೈಡ್ ದ ಬಿಗ್ ಬಾಸ್ ಹೌಸ್ ವರ್ ಯು ದೆನ್ ಥಿಂಕಿಂಗ್ ಆಫ್ ಹೌ ಇಸ್ ದಿಸ್ ಎಫೆಕ್ಟಿಂಗ್ ಮೈ ಇಮೇಜ್ ಐ ಥಾಟ್ ಐ ಆಮ್ ಸೂಪರ್ ಸ್ಟಾರ್ ಔಟ್ಸೈಡ್ ಐ ಥಾಟ್ ಓಕೆ ರಘು ಇನ್ನೊಂದು ಮುಖ ನೋಡ್ತಾ ಇದ್ದಾರೆ ದೇ ಆರ್ ಲೈಕ್ ಹೇ ಪಾಪ ಇಷ್ಟು ಪಾಪ್ದವನು ಅನ್ಸ್ಕೊಬೇಕು ಅಂತಲ್ಲ ಬಿಕಾಸ್ ಐ ಆಮ್ ಕೈಂಡ್ ಆಫ್ ಲೈಕ್ ಸೆನ್ಸಿಟಿವ್ ಅಫ್ಕೋರ್ಸ್ ಲೈಕ್ ನೋ 24 hours ಅಲ್ಲಿ ಅರ್ಧ ದಿನ ಮೇಜರ್ ಪಾರ್ಟ್ ಐ ವಿಲ್ ಬಿ ಫನ್ನಿ ಅಂಡ್ ದೇರ್ ಆರ್ ಸ್ವಲ್ಪ ಡಿಪ್ ಆಗುತ್ತೆ ಐ ಥಾಟ್ ದೇ ವಿಲ್ ನೋಟಿಸ್ ಅಬೌಟ್ ದಟ್ ಒಬ್ಬ ಕಂಟೆಂಟ್ ಕ್ರಿಯೇಟರ್ ಅಥವಾ ಒಬ್ಬ ಕಮಿಡಿಯನ್ ಹಿಂದೆಗಡೆ ಎಷ್ಟು ಒಂದು ಸ್ಟೋರಿ ಇರುತ್ತೆ ಆ ಥರ ಎಲ್ಲ ಆಚೆಗಡೆ ಪೋರ್ಟ್ರೇ ಆಗುತ್ತೆ ಅಂತ ಅನ್ಕೊಂಡೆ ಬಟ್ ಡಿಫ್ರೆಂಟ್ ಥಿಂಗ್ ಅಂಡ್ ಸಮ್ಟೈಮ್ಸ್ ಈ ಬಿಸ್ನೆಸ್ ಮಾಡಕ್ಕೆ ಹೋಗ್ತೀರಾ ಏನೋ ಒಂದು ಆಂಟರ್ಪ್ರಿನರ್ ಆಗಕ್ಕೆ ಹೋಗ್ತೀರಾ ಇಟ್ ಬಾಂಬ್ಸ್ ಇಟ್ಸ್ ದ ಸೇಮ್ ಐ ಯೂಸ್ ಟು ರಿಗ್ರೆಟ್ ಬಟ್ ನೋ ರಿಗ್ರೆಟ್ಸ್ ನೌ ಸೊ ಯುವರ್ ರೀಎಂಟ್ರಿ ಯಾ ರೈಟ್ ಯು ಮೇಡ್ ಯುವರ್ ರೀಎಂಟ್ರಿ ಅಂಡ್ ಯು ಚೇಂಜ್ ಯುವರ್ ಅಪ್ರೋಚ್ ದಿಸ್ ಟೈಮ್ ಅರೌಂಡ್ ದೆನ್ ವೆನ್ ಯು ಕೇಮ್ ಔಟ್ ಡಿಡ್ ಪೀಪಲ್ ಸೇ ಸಮ್ಥಿಂಗ್ ಡಿಫರೆಂಟ್ ಯಾ ದೆನ್ ವಾಟ್ ವಾಸ್ ದ ಕಮೆಂಟ್ಸ್ ಯು ಗಾಟ್ ದೆನ್ ದೇ ವರ್ ಲೈಕ್ ದ ಬಿಗ್ಗೆಸ್ಟ್ ವಾಸ್ ಲೈಕ್ ನೀವು ಆಚೆ ಹೋಗಿದ್ ಬೇಜಾರಾಯ್ತು ಇದೇ ತರ ನೀವು ಫಸ್ಟ್ ಇನ್ನಿಂಗ್ಸ್ ಅಲ್ಲಿ ಇದ್ದಿದ್ರೆ ಬೇರೆ ಕಥೆನೆ ಇರ್ತಿತ್ತು ಅಂಡ್ ದೆನ್ ದೇ ವರ್ ಲೈಕ್ ಫುಲ್ಲು 100% ಇಲ್ಲಾಂದ್ರೆ 80% ಚೇಂಜ್ ಆಯ್ತು ದೆನ್ ದ ವೇ ದೇ ಸ್ಟಾರ್ಟೆಡ್ ವಾಚಿಂಗ್ ಮೈ ವಿಡಿಯೋಸ್ ವಾಸ್ ಲೈಕ್ ಆಲ್ಸೋ ಡಿಫ್ರೆಂಟ್ ರಘು ಇಸ್ ಬ್ಯಾಕ್ ರಘು ಇಸ್ ಬ್ಯಾಕ್ ರಘು ಇಸ್ ಬ್ಯಾಕ್ ರಘು ಇಸ್ ಬ್ಯಾಕ್ ದೆನ್ ಐ ರಿಯಲೈಸ್ಡ್ ಓಕೆ ಇಫ್ ಯು ಡೋಂಟ್ ಲೈಕ್ ಸಮಥಿಂಗ್ ಸ್ಟೇ ಅವೇ ಆರ್ ಚೇಂಜ್ ಇಟ್ ಯು ಡೋಂಟ್ ಲೈಕ್ ಸಮಥಿಂಗ್ ಸ್ಟೇ ಅವೇ ಆರ್ ಚೇಂಜ್ ಇಟ್ ಯಾ ಐ ವಾಂಟೆಡ್ ಟು ಚೇಂಜ್ ಇಟ್ I tried. I think I was kind of successful. You were successful. Till, like, till all these, I would say, Ivag, what, 4-5 years agide, yeah? At least? 2017 in the start madidu. So, 4-5 years. What was that one project or experience or moment that you felt, okay, you know, things are going well for me? Was there some milestone like that where you felt, okay, macha, naan ivaga scene alli idini? When did you think? No, I still don't feel like that. It's just been a... No, ivaglu nanu, ivaglu I feel like I'm a guy. It's yet to happen. It's yet to happen. Nanu, like, andre, there's so much good content coming. So I have to be, like, you know, on par with them. Correct. So, which means then... You know, okay, you're in this journey. You spoke about relevance, right? Mm-hmm. You have to continue remaining relevant. How do you look at that? You told, like, that is a big fear. Ivat nodta idar nim videos. Howde. Nale yenagut gotilla. How are you approaching that? Upgrade. Okay. Start doing new stuff. Stick to your basics. ಬಟ್ ನೋಡ್ತಾ ಇರು ಕಂಟೆಂಟ್ನ ಲೈಕ್ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ನಂದು ಒಂದು ಏನು ಅಂತ ಅಂದರೆ ನಾನು ಜಾಸ್ತಿ ಕಂಟೆಂಟ್ ಕನ್ಸ್ಯೂಮೇ ಮಾಡಲ್ಲ ನಾನು ಬಿಗ್ ಬಾಸ್ ಹೋಗಿಂತ ಮುಂಚೆ ಒಂದು ಎಪಿಸೋಡ್ ಬಿಗ್ ಬಾಸ್ ನೋಡಿರಲಿಲ್ಲ
ಸೊ ದಟ್ ವಾಸ್ ಲೈಕ್ ಅ ಡ್ರಾಬ್ಯಾಕ್. ನಾನು ಆ ಈಗೋನ ಇವಾಗ ಅವಾಯ್ಡ್ ಮಾಡ್ತಾ ಇದ್ದೀನಿ. ನನ್ನ ಯಾರಾದ್ರು ತುಂಬ ಚೆನ್ನಾಗಿ ಕಂಟೆಂಟ್ ಹೋಗ್ತಾ ಇದ್ರೆ ಅವ್ರದ್ದು ನೋಡ್ತೀನಿ. ದ ಓನ್ಲಿ ರೀಸನ್ ಐ ವಾಸ್ ಅವಾಯ್ಡಿಂಗ್ ಇಸ್ ಲೈಕ್ ಯುನೋ ಇನ್ಫ್ಲುಯೆನ್ಸ್ ಆಗಬಾರ್ದು ಅಂಡ್ ದೆನ್ ಅವಾಗ ಯಾರು ನೋಡ್ತಾರಂತ. ಬಟ್ ನೌ ಐ ವಾಚ್ ಇಟ್. ಅವ್ರದ್ದು ಯಾಕೆ ಜನ ಇಷ್ಟಪಡ್ತಾ ಇದಾರೆ, ಏನು ವರ್ಕ್ ಆಗ್ತಿದೆ, ಅಂಡ್ ಐ ವಿಲ್ ಎಕ್ಸಾಕ್ಟ್ಲಿ ಐ ವಿಲ್ ನಾಟ್ ಡೂ ದಟ್. ರೀಸನ್ ಇಸ್ ಬಿಕಾಸ್ ಮತ್ತೆ ಅವ್ರದ್ದು ಮಾಡ್ದಂಗೆ ಆಗುತ್ತಲ್ಲ ನನಗೆ. ಬಟ್ ದಟ್ ಥಿಂಗ್ ಇಸ್ ಐ ವಿಲ್ ಲುಕ್ ಅ ಟಾಪಿಕ್ಸ್ ಅಕಸ್ಮಾತ್ ಏನು ಮಾಡ್ತಾ ಇದಾರೆ, ಹೇಗೆ ಮಾಡ್ತಾ ಇದಾರೆ, ಆಮೇಲೆ ಎಡಿಟಿಂಗ್ ಎವ್ರಿಥಿಂಗ್ ಸ್ಮಾಲ್ ಥಿಂಗ್ಸ್ ಮ್ಯಾಟರ್. ಎಡಿಟಿಂಗ್ ಎಷ್ಟು ಕಟ್ಸ್ ಫಾಸ್ಟ್ ಆಗ್ತಾ ಇದೆ, ಏನು ಮ್ಯೂಸಿಕ್ ಯೂಸ್ ಮಾಡ್ತಾ ಇದಾರೆ, ವಾಟ್ ಆರ್ ದ ಥಿಂಗ್ಸ್ ದೇ ಆರ್ ಡೂಯಿಂಗ್ ಟು ಲೈಕ್ ಯು ನೋ ಟು ಬಿ ದೇರ್ ಆನ್ ದ ಸೀನ್, ಅಂಡ್ ಇಟ್ ಹೆಲ್ಪ್ಸ್ ಲೈಕ್ ಯು ನೋ. ಸೊ ಆಸ್ ಅನ್ ಆಡಿಯನ್ಸ್ ಆಫ್ ಯುವರ್ ಕಾಂಟೆಂಟ್ ಆರ್ ಆಸ್ ಅನ್ ಆಡಿಯನ್ಸ್ ಆಫ್ ಸೋಷಲ್ ಮೀಡಿಯಾ, I mean, you'll be aware, like when people sit around and say your topic comes up, or say even Danish Seth's topic comes up, there's always one or two people say, "Macha, on content avag chana gitto, ivag boring." 100%. Okay. 100%. It is reality. There will be a person who will always, and you know what I've noticed? When people become famous, mm-hmm. today you're approaching 500K on Instagram. Mm-hmm. And I feel those people are not able to accept it, you know, they have something against you and they will start this conversation saying, bro, that time it was good, macha ivagas chanagilla. Yeah, I have heard recently. Now is, and that happens to everyone, don't you feel? Yes, that happens to everyone. Yes, yeah. I mean, why are people so hellbent on pulling them down? Maybe kelavaru athara irthara, in kelavardu the exclusiveness goes anta anusutte. Okay. ಹೇಗೆ ಅಂತಲೇ ಎಕ್ಸಾಂಪಲ್ ಕೊಡ್ತೀನಿ. ವೆನ್ ಐ ಹ್ಯಾಡ್ 3,000 ಫಾಲೋವರ್ಸ್ ಐ ಯೂಸ್ ಟು ಡೂ ವಿಡಿಯೋಸ್. 25,000 ಫಾಲೋಯಿಂಗ್ ರೀಚ್ ಆದಾಗ ಐ ಸಾ ಒನ್ ಕಮೆಂಟ್, ಡಿ ಎಮ್ ಬಂದಿತ್ತು, ಲೈಕ್ ನೀವು ಕಮ್ಮಿ ಫಾಲೋಯಿಂಗ್ ಇರಬೇಕಾದ್ರೆ ಸಖತ್ತಾಗಿರ್ತಿತ್ತು ಕಾಂಟೆಂಟ್, ಇವಾಗ ಐ ಡೋಂಟ್ ಫೀಲ್ ವಿತ್ ದ ಸೇಮ್ ಎನಿಮೋರ್. 25 ಇರಬೇಕಾದ್ರೆ ಸೂಪರ್ ಅಂದವನು 100K ಅದೇ ಥರ ಕಮೆಂಟ್ ಒಬ್ಬ, 100K ಇದ್ದಬೇಕಾದ್ರೆ ಸೂಪರ್ ಅಂದವನು 200K ರೀಚ್ ಆದಾಗ ಮೇ ಬಿ ದಟ್ ಸೆನ್ಸ್ ಆಫ್ ಎಕ್ಸ್ಕ್ಲೂಸಿವ್ನೆಸ್ ಗೋಸ್ ಅಂತ ಅನ್ಸುತ್ತೆ. ನಾವು ಮೋರ್ ಪೀಪಲ್ ಆರ್ ಕನ್ಸ್ಯೂಮಿಂಗ್ ಅಂಡ್ ದೇ ಥಿಂಕ್ ಯು ಆರ್ ಗೋಯಿಂಗ್ ಮೇನ್ ಸ್ಟ್ರೀಮ್. ಮೇಬಿ, ಬಟ್ ನಾನು ಇವಾಗ ಹೋಗಿ 3,000 ಫಾಲೋವರ್ಸ್ ಇರ್ಬೇಕಾದ್ರೆ ನೋಡಿದ್ರೆ ಕಂಟೆಂಟು, ಅಯ್ಯೋ ಈ ಥರ ಎಲ್ಲ ಮಾಡಿದಿನ ಚೀ ಅನ್ಸುತ್ತೆ. ಯುವರ್ ಸೈಡ್ ಯು ಹ್ಯಾವ್ ಗಾಟನ್ ಬೆಟರ್. ಯಾ, ಆಫ್ ಕೋರ್ಸ್. ಐ ವಿಲ್ ನನ್ ಅಂದ್ರೆ ಏನು ಗೊತ್ತಾ, ಅದು ಕೆಡ್ದಾಗಿದೆ ಅಂತಲ್ಲ, ಅಯ್ಯೋ ಇದನ್ನು ಹಿಂಗೆಲ್ಲ ಮಾಡ್ಬೋದಿತ್ತು ನಾನು, ಯಾ ಹೇಗೆಲ್ಲ ಮಾಡ್ಬೋದಿತ್ತು. ಐ ಥಿಂಕ್ ಯು ಹ್ಯಾವ್ ಸ್ಟ್ರಕ್ ಅ ಗುಡ್ ಪಾಯಿಂಟ್. ಇಟ್ಸ್ ದ ಫೀಲಿಂಗ್ ಆಫ್ ಎಕ್ಸ್ಕ್ಲೂಸಿವ್ನೆಸ್. ಏನಕ್ಕೆ ಅಂದರೆ 3,000 ಫಾಲೋವರ್ಸ್ ಇದ್ದಾಗ ದೇ ಫೀಲ್ ಯು ಆರ್ ಮೇಕಿಂಗ್ ಇಟ್ ಫಾರ್ ದೆಮ್. ಯಾ, ವೆನ್ ಯು ಹ್ಯಾವ್ 500, they are like looking around and seeing, macha eston jana banbididare, maybe I have lost my importance. Haudu. See, yeah, you know the difference between watching a movie in a gold class and normal like you know a nice, theater. Nice. So hege antandre en difference illa, same movie tane, same movie, but hege antandre you are like hey, gold class ಇಲ್ಲಿ ಎಷ್ಟೊಂದು ಜನ ಜೊತೆ ನಾನು ಮಾಮೂಲಿ ನೋಡ್ತಾ ಇದ್ದೀನಿ ಅಂತ. ಮೇ ಬಿ ದಟ್ಸ್ ದ ರೀಸನ್ ಫ್ಯೂ ಪೀಪಲ್ ಅಫ್ಕೋರ್ಸ್ ಹೇಟ್ ಆನ್ ಯು ಲೈಕ್ ಆನ್ ಎವ್ರಿ. ನಾನು ಕಂಟೆಂಟ್ ಕ್ರಿಯೇಟರ್ಸ್ ಜೊತೆ ಇರಬೇಕಾದ್ರೆ ಇದ್ರ ಜೊತೆ ಇದ್ರ ಬಗ್ಗೆ ಮಾತಾಡ್ತೀನಿ, ಇದ್ರ ಬಗ್ಗೆ ಮಾತಾಡಿ ಐ ಟ್ರೈ ಟು ಟಾಕ್ ಅಬೌಟ್ ದ ಮೆಂಟಲ್ ಹೆಲ್ತ್ ಆಫ್ ಅ ಕಂಟೆಂಟ್ ಕ್ರಿಯೇಟರ್ಸ್, ಬಿಕಾಸ್ ತುಂಬ ಇಗ್ನೋರ್ ಮಾಡಿರೋ ಟಾಪಿಕ್ ಅದು. ಇವಾಗ ಒಂದು ವಾರಕ್ಕೆ ವೀಡಿಯೋ ಬಂದ ನಾನು ಏನು ಗುರು ವೀಡಿಯೋಗಳೇ ಬರ್ತಿಲ್ಲ ಅಂತ, ಅದು ನನ್ನ ಮೇಲೆ ಪ್ರೆಷರು. ನಾನು ಪ್ರೆಷರ್ ತಗೊಳಕ್ಕೆ ಹೋದ್ರೆ ಗುರು ಹೇಳಿ ನೀನು ವೀಡಿಯೋ ಮಾಡೋಕ್ಕೆ ಹೇಳಿದ್ನಾ, ನೀನು ವಿಡಿಯೋ ಬಂದು ನೋಡಿಲ್ಲ ನಾನು ಸತೋಗ್ತೀವಾ ಅಂತ ಹೇಳಿದ್ರು ಈ ಥರ. ಸೊ ನೋ ರೀಸನ್ಸ್ ಲೈಕ್ ಯು ಕಾಂಟ್, ದೇ ಹ್ಯಾವ್ ನೋ ಐಡಿಯಾ ಅಬೌಟ್ ಯುವರ್ ಪರ್ಸನಲ್ ಲೈಫ್ ಅಲ್ವಾ. ನಾವು ಇನ್ ಯುವರ್ ಪರ್ಸನಲ್ ಲೈಫ್, ಸೇ ಫಾರ್ ಎಕ್ಸಾಂಪಲ್ ಟುಮಾರೋ ಯು ಹ್ಯಾವ್ ಅ ಫೈಟ್ ವಿತ್ ಯುವರ್ ವೈಫ್, ಯಾ, ಆ್ಯಂಡ್ ದಟ್ ವೀಕ್ ಇಸ್ ಲೈಕ್ ನೋ ಒನ್ ಟಚ್ ದಿಸ್ ಬಟ್ ಇಟ್ ಈಸ್ ಟ್ರೂ, ರೈಟ್? ಫಾರ್ ಸಮ್ ರೀಸನ್ ಆಫ್ ಕೋರ್ಸ್ ಲೈಕ್ ನೋ ಗಂಡ ಹೆಂಡತಿ ಎವ್ರಿ ಹಸ್ಬೆಂಡ್ ಆ್ಯಂಡ್ ವೈಫ್ ಆರ್ ಫೈಟಿಂಗ್, ಯಾ, ಫಾರ್ ಸಮ್ ಆಫ್ ದ ಅದರ್ ರೀಸನ್. ದಟ್ ಡೇ ನಾವು ಸೇ ಫಾರ್ ಎಕ್ಸಾಂಪಲ್ ನಿಮ್ಮ ವಿಡಿಯೋ ರೆಡಿ ಇದೆ, you are about to upload but you are having a fight with your wife or some conversation and you don't upload. No. And nan kelsa martirbekare nam boss jothe yav akasmat enaru illa nage colleague jothe enaru namge enaru salpa tiff, there is some kind of misunderstanding, nanage video madodakke 3 4 days manse illa. Exactly. So but people are not understanding that alwa. Yeah. And hege anta andre, if you don't feel it, the video doesn't come out good. There are times nan force maadi video madidini. How has it come out? Shit. Yeah. Yeah. So hege anta andre, eshtond sala belige ond video yavdo belige loo maadi I patta anta click aagi nanu idina room alli iro door na haakond hall alli video maadi sakkadaga bandide. Trust me, halujjila 5 gante belige 4 varege belige halujjila mukha toldilla sumne hingella ankond hog video maadi, that has gone so good. Because
you felt like, oh shit, this is so funny, this is so good. And one point of time, content creators ke ondu slump barutte, one pace, writer's block or a block, creator's block, ತಲೆಗೆ ಹೊಳಿತಾರಲ್ಲ, ಏನು ಹೊಳಿತಾರಲ್ಲ, ಬಟ್ ಯು ಆರ್ ಫೋರ್ಸ್ ಟು ಡೂ, ಫೋರ್ಸ್ ಮಾಡ್ತಿರಲ್ಲ, ಅವಾಗ ಕಂಟೆಂಟ್ ಆಗ್ತಾರೆ, ದೆನ್ ಪೀಪಲ್ ವಿಲ್ ಬಿ ಲೈಕ್ ಮಜಾ ಇಲ್ಲ ಇದು. ನೋ ವಾಟ್ ಐ ಆಮ್ ಡೂಯಿಂಗ್ ಇಸ್ ಬ್ರೇಕ್, ಇಟ್ಸ್ ಓಕೆ, ಫೋರ್ ಫೈವ್ ಡೇಸ್ ಬ್ರೇಕ್. ಬಟ್ ಇವಾಗ ಅಲ್ಲಿ ಟೆನ್ಷನ್ ಏನು ಬರೋದು, ಇನ್ಸ್ಟಾಗ್ರಾಮ್ ಅಲ್ಗಾರಿಥಮ್. ಓ ಮೈ ಗಾಡ್, ಕ್ಯಾನ್ ವಿ ಟಾಕ್ ಅಬೌಟ್ ದಟ್? ಫಸ್ಟ್ ಆಫ್ ಆಲ್, ಇಸ್ ಇನ್ಸ್ಟಾಗ್ರಾಮ್ ಅಲ್ಗಾರಿಥಮ್ ರಿಯಲ್? ಸೆಕೆಂಡ್, how do you feel about that tension? Because every creator goes through macha, if I don't put a video for a month, people will forget me. 100%. Right? Yeah. Do you also feel the same? Yeah. I don't know ಎಷ್ಟು ನಿಜನೋ ಎಷ್ಟು ಸುಳ್ಳು ಅಂತ ಹೇಗೆ ಗೊತ್ತ. ನಾನು ನಾನು ಹೇಳ್ತಿರ್ತೀನಿ, ನನ್ನ ಕೈಲಿ ಆಗ್ತಿಲ್ಲ, ದಸ್ ಟೂ ಮಚ್ ಪ್ರೆಷರ್ ಬಿಕಾಸ್ ನನಗೆ ಇವಾಗ ಯೂಟ್ಯೂಬಲ್ಲಿ ಯಾಕೆ ವೀಡಿಯೋಸ್ ಬರ್ತಿಲ್ಲ ಅಂತ ಕೇಳ್ತಾರೆ, ಸರ್ ನಿಮ್ಮ ಕಂಟೆಂಟ್ ಎಲ್ಲಿ ಬರ್ತಿಲ್ಲ ಅಂತ ಕೇಳ್ತಾರೆ, ವ್ಲಾಗ್ಸ್ ಮಾಡ್ತಿದ್ದೆ ವ್ಲಾಗ್ಸ್ ಯಾಕೆ ಬರ್ತಿಲ್ಲ ಅಂತ ಕೇಳ್ತಿದ್ದಾರೆ. ಬಟ್ ಏನು ಅಂತ ಅಂದರೆ, ನಾನು ಖಾಲಿ ಅಂತ ಕೂರೋ ಮನುಷ್ಯನೇ ಇಲ್ಲ, ಸೀನೇ ಇಲ್ಲ. ಓಕೆ, ಮೂವೀಸ್ ಮಾಡ್ತಾ ಇದ್ದೀನಿ ನಾನು, ಅದನ್ನೆಲ್ಲ ಹೇಗೆ ಎಕ್ಸ್ಪ್ಲೇನ್ ಮಾಡಲಿ? ಮೂವೀಸ್ ಮಾಡ್ತಾ ಇದ್ದೀನಿ, ಐ ಆಮ್ ಡೂಯಿಂಗ್ ಮೂವೀಸ್ ಇನ್ ಅ ಪ್ಲೇಸ್ ವೇರ್ ಲೈಕ್ ಯು ನೋ ಕಾರ್ಡ್ ಗೀಡಲ್ ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಮಾಡುವಷ್ಟು ಕಂಟೆಂಟ್ ಸಿಗುತ್ತೆ, ಬಟ್ ಯೂಟ್ಯೂಬ್ಗೆ ಅಂದರೆ ಇನ್ನೂ ಆರ್ಗನೈಸ್ಡ್ ಆಗಿರಬೇಕು. ಸೊ ಆ ಥರ ಪ್ರೆಷರು, ಏನು ಮಾಡಲಿ ಏನು ಮಾಡಲಿ, ನನಗೆ ಫುಲ್ಲು ಟ್ರಾವೆಲ್ ಮಾಡಿರ್ತೀನಿ. ಒಂದಿನ ಹೇಗೆ ಅಂದರೆ, ಒಂದಿನ ಹುಬ್ಳಿಲಿದ್ದೆ, ಇನ್ನೊಂದು ಸಹ ಮುರುಡೇಶ್ವರದಲ್ಲಿದ್ದೆ, ಮತ್ತೆ ಬೆಂಗಳೂರಿಗೆ ಬಂದೆ. ಒಂದು ಎರಡು ದಿನ ಎಲ್ಲರೂ ಟ್ರಿಪ್ಗೆ ಹೋಗೋಣ, ಎಲ್ಲರೂ ರಿಲ್ಯಾಕ್ಸ್ ಮಾಡೋಣ, ದೆನ್ ಅಲ್ಲಿ ಬ್ಲೇಕ್ ಓ ಎರಡು ದಿವಸ ಫ್ರೀ ಬಿಟ್ಬಿಟ್ರೆ, ದೆನ್ ಓಕೆ, ಇಟ್ಸ್ ಗಾನ್. ಸುಮ್ಮನೆ ದೇ ಟೆಲ್ ಅಬೌಟ್ ಯು ಹ್ಯಾವ್ ಟು ಬಿ ವೆರಿ ಕನ್ಸಿಸ್ಟೆಂಟ್ ಅಂತ. ಬಟ್ ತುಂಬ ಜನ ಇದ್ರ ಬಗ್ಗೆ ಮಾತಾಡೋದು ನೋಡಿದ್ದೀನಿ, ದೊಡ್ಡ ದೊಡ್ಡ ಕಂಟೆಂಟ್ ಕ್ರಿಯೇಟರ್ಸ್ ಕೂಡ. ನೀವು ಅಕಸ್ಮಾತ್ ಒಂದು ತಿಂಗಳು ಬಿಟ್ಟರೆ ಪೀಪಲ್ ವಿಲ್ ಸ್ಟಾರ್ಟ್ ಅನ್ಫಾಲೋಯಿಂಗ್ ಯು. ರಿಯಲಿ? ಯಾ ಅನ್ಫಾಲೋಯಿಂಗ್ ಅದೇ ಆಲ್ಮೋಸ್ಟ್ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್, ಬಿಕಾಸ್ ದೇ ಇಟ್ಸ್ ಲೈಕ್ ದೇ ಓನ್ ಯು ಇನ್ ಅ ವೇ. ಸಮ್ ಆಫ್ ದೆಮ್ ಫೀಲ್ ಇಟ್, ಲೆಟ್ಸ್ ಬಿ ಆನೆಸ್ಟ್, ರೈಟ್? ಸಮ್ ಆಫ್ ದ ಪೀಪಲ್ ಹೂ ಫಾಲೋ ಅ ಕಂಟೆಂಟ್ ಕ್ರಿಯೇಟರ್, ದೇ ಫೀಲ್ ದ ಓನ್ ದ ಕ್ರಿಯೇಟರ್, ಅಂಡ್ ದಟ್ಸ್ ವೈ ದ ಕಮೆಂಟ್ಸ್ ಕಮ್ ಔಟ್ ಅಲ್ವಾ, ಎಲ್ಲೋ ವೀಡಿಯೋ, ವೇರ್ ಇಸ್ ದ ವೀಡಿಯೋ, ವೇರ್ ಇಸ್ ದ ಕಾಂಟೆಂಟ್. ದಟ್ ಡಿಮಾಂಡ್ ಇಸ್ ಕಮಿಂಗ್, ಮೋಸ್ಟ್ ಆಫ್ ಇಟ್ ಕಮ್ಸ್ ಫ್ರಮ್ ಲವ್, ಬಟ್ ಸಮ್ ಆಫ್ ಇಟ್ ಇಸ್ ಕಮಿಂಗ್ ಫ್ರಮ್ ಎಂಟೈಟಲ್ಮೆಂಟ್. ನಾನು ನಿನ್ನೆ ಇದ್ರ ಬಗ್ಗೆ ಒನ್ ಆಫ್ ದ ಪೀಪಲ್ ಇನ್ ದ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅವ್ರ ಜೊತೆ ಮಾತಾಡ್ತಿದ್ದೆ. ಅವರು ತುಂಬ ವರ್ಷದಿಂದ ಇದ್ದಾರೆ, ಅವರು ಹೇಳ್ತಾ ಇದ್ರು, ನೌ ಯು ಆರ್ ಪಬ್ಲಿಕ್ ಪ್ರಾಪರ್ಟಿ. Yeah. You want it or not, you are a public property. You are a public property. People will tell you, "Nini avano, you are the kiladina." But again, they will treat you like a public property, because nan yado ondu press conference alli yenena question kelthidre, I was like, how can they ask? They are like, you know, you have to deal with it. Now with like, you know, don't complain, don't crib, you have to answer. The way you answer depends on you. That is left up to you, but the questions you can't stop. No. The questions can't stop. You either laugh or brush it off. No problem. So in your day-to-day life, now of course you were in IT and all of this. So is the, you know, for every content creator, no, for me when I make my podcast, I try to be as much as possible like who I am. Yeah. Off camera who I am, I try to be on camera as well. How is it for you, the Raghu in personal life? Same. Nana, I'm like, but I'm done with like explaining hege antane. See, 5 minutes video martina, okay, aacheno hage irthina, but 24/7 kuda same hange expect madakagalla. For example, so you please tell the people who are expecting you to be funny 24/7. It's really important that people see, understand. The thing is, let me tell you, I'm funny always. Even offline alu we had fun ella ide, and hegena eshton jana band meet aagtare maatadsamme sir ishton jana chana maatadtira adello nodde alla athara irlilla. See, for example, like, you know, I'm a big fan of Sai Kumar. ಸಾಯ್ ಕುಮಾರ್ ದು ಪೊಲೀಸ್ ಮೂವೀಸ್ ಎಲ್ಲ, ಅದರಲ್ಲೆಲ್ಲ ಹೇಳ್ತಾರೆ ಯಾಕೋ ಲೈಕ್ ತಿಕ್ಕ ಹೊರದೋಯ್ತಾ ಲವಡೇಕೆ ಬಾಲ್ ಅಂತ ಎಲ್ಲ. ದಟ್ಸ್ ಫಾರ್ ಅ ಮೂವಿ, ದಟ್ಸ್ ಫಾರ್ ಅ ಕಂಟೆಂಟ್. ಇವಾಗ ಅದೇ ತರ ಸಾಯ್ ಕುಮಾರ್ ಸರ್ ಹೋಗ್ಬಿಟ್ಟು ತಟ್ಟೆ ಇಡ್ಲಿ ಅಂಗಡಿ ಹೋಗ್ಬಿಟ್ಟು ಏ ಲವಡೇಕೆ ಬಾಲ್ ತಟ್ಟೆ ಇಡ್ಲಿ ಕೊಡೋ ಆದ್ರೆ ಆಗುತ್ತಾ? ಅದು ಸಾಯ್ ಕುಮಾರ್ ಆಸ್ ಅಗ್ನಿ IPS ಪೊಲೀಸ್ ಆಫೀಸರ್ ಇಸ್ ಡಿಫ್ರೆಂಟ್, ಸಾಯ್ ಕುಮಾರ್ ಸರ್ ಆಸ್ ಅ ಪರ್ಸನಾಲಿಟಿ ಇಸ್ ಡಿಫ್ರೆಂಟ್. ಅಂಡ್ ಎಲ್ಲ ಹೀರೋಗಳಿಗೂ ಅದೇ ಈಗ ಆಗುತ್ತೆ, ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೂ ಅಪ್ಲೈಸ್. ಹೇಳ್ಬೋದಾ, ಏನೋ ತೊಂದರೆ ಆಗಲ್ಲ ಅಲ್ವಾ? ಎಕ್ಸಾಂಪಲ್, ಬಟ್ ಯಾ, ನನ್ನ ಗಿಬ್ಬಳಿಗೆ ಗಾಡಿ ಓಡಿಸ್ಕೊಂಡ್ ಬರ್ಬೇಕಾದ್ರೆ ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೆ. ಅಂದ್ರೆ ಹೇಗೆ ಅಂದ್ರೆ, ದಿಸ್ ಸ್ಕಿಟ್, ಈ ಸ್ಕಿಟ್ ವಾಟ್ ಇಫ್ ಸಾಯ್ ಕುಮಾರ್ ಸರ್ ಆಸ್ ಅಗ್ನಿ IPS ವಾಸ್ ಇನ್ ರಿಯಲ್ ಲೈಫ್? ಓಹ್, ದಟ್ ವಿಲ್ ಬಿ ನೈಸ್. ನೈಸ್ ಹೇಗೆ ಅಂತ ಅಂದ್ರೆ, ಇವಾಗ ಹೋಗ್ಬಿಟ್ಟು ಹೆಣ್ಣು ನೋಡಕ್ ಹೋಗಿರ್ತಾರೆ, ಹೆಣ್ಣು ನೋಡಕ್ ಹೋಗಿರ್ತಾರೆ, ಹುಡುಗಿ ಚೆನ್ನಾಗಿರಲ್ಲ, ಡೈರೆಕ್ಟ್ ಆಗಿ ಹೇಳೋದು, ಹೇ ಹೆಣ್ಣು ಇಷ್ಟ ಆಗಲಿಲ್ಲ, ಏನು ಸರ್ ಹಿಂಗೆ ಹೇಳ್ತಾ ಇದ್ರೆ, ಅಂದರೆ ಯಾಕೆ ತಿಕ್ಕ ಹೊರದೋಯ್ತಾ ನಿಮಗೆ? ದಟ್ ಅಗ್ನಿ IPS ಮೂವಿಲಿ ಡೈಲಾಗ್ ಇದೆ ಏನೋ ಹೇಳ್ಬಿಟ್ಟು ನಿಮ್ಗೆ ಹೊರದೋಯ್ತಾ?
ಆಮೇಲೆ ಲೋಡಕ್ಕೆ ಬಾಲ್ ಅಂತ ಎಲ್ಲ, ಬಾಲ್ ಲೋಡಕ್ಕೆ ಬಾಲ್ ಆ ತರ, ಅದೇ ತರ ಅದೇ ಕ್ಯಾರೆಕ್ಟರ್ ತರ ರಿಯಲ್ ಲೈಫ್ ಅಲ್ಲಿ ಇದ್ರೆ ಹೇಗಿರುತ್ತೆ ಅಂತ. ಇಟ್ ಕ್ಯಾನ್ ಯು ಕ್ಯಾನ್ ಬಿ ಸೊ ಅದೇ ತರ. ಸಿ ಯು ಆರ್ ಐ ಆಮ್ ಫನಿ, ಐ ಆಮ್ ಫನ್. ಸಿ ಏನೇನೋ ಲೈಫ್ ಅಲ್ಲಿ ಆದಾಗ್ಲಿ ಐ ಹ್ಯಾವ್ ನಾಟ್ ಗಿವನ್ ಅಪ್. ಐ ಜಸ್ಟ್ ಡೋಂಟ್ ಗೋ ಸಮ್ವೇರ್ ಅಂಡ್ ಐ ಟೋಟಲಿ ಲೂಸ್ ಇಟ್ ಆರ್ ಗೋ ಫಾರ್ ಅ ಡಿಪ್ರೆಷನ್ ಅಂಡ್ ಆಲ್. ನೋ ಹೆಲ್ ನೋ. ಬಟ್ ಅಟ್ ದ ಸೇಮ್ ಟೈಮ್ ಎಲ್ಲ ಇಂಡಿವಿಜುವಲ್ಸ್ಗೂ 24/7 ಒಂದೇ ಎನರ್ಜಿ ಕ್ಯಾರಿ ಮಾಡೋದಕ್ಕಾಗಲ್ಲ. ಓಕೆ. ಎಸ್ಪೆಷಲಿ ಆರ್ಟಿಸ್ಟ್, ಎಸ್ಪೆಷಲಿ ಕಮಿಡಿಯನ್ಸ್, ನಮ್ಗೆ ಅದೇ ಪ್ರಾಬ್ಲಮ್ ಜಾಸ್ತಿ. ನೀವೇನೋ ಒಂದು ಫನ್ನಿ ಡೈಲಾಗ್ ಹೊಡಿರಿ, ಫನ್ನಿ ಡೈಲಾಗ್ ಹೊಡಿರಿ, ವೈ ಆರ್ ಯು ನಾಟ್ ಫನ್ನಿ. ನನಗೆ ಯಾವುದೋ ಒಂದು ಕಾಲೇಜಲ್ಲಿ ರಾಜ್ಯೋತ್ಸವ ರಾಜ್ಯೋತ್ಸವ ಫಂಕ್ಷನ್ ಕರೆದಿದ್ದಾರೆ, ನಾನು ಕನ್ನಡದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಕನ್ನಡದ ಸಾಹಿತ್ಯದ ಬಗ್ಗೆ ಮಾತಾಡ್ತಾ ಇದ್ದೀನಿ, ಎಲ್ಲ ಮುಗಿದ್ಮೇಲೆ ಅದಿರೋ ಟೀಚರ್ ಕರೆದು ಹೇಳ್ತಾ ಇದ್ದಾರೆ ಏನು ಕಾಮಿಡಿ ಡೈಲಾಗ್ ಹೊಡೆದಿಲ್ಲ ಅಂತ. ಲೈಕ್ ಇಟ್ಸ್ ನಾಟ್ ದ ರೈಟ್ ಪ್ಲೇಸ್ ಬ್ರೋ. ನಾನು ಕರೆದಿರೋದು ನೀವು ರಾಜ್ಯೋತ್ಸವ ಆಗಿ, ನನ್ನ ಕನ್ನಡದ ಬಗ್ಗೆ ಮಾತಾಡಬೇಕು, ಅದರ ಚರಿತ್ರೆ ಬಗ್ಗೆ ಮಾತಾಡಬೇಕು, ನನಗೆ ಕನ್ನಡದ ಮೇಲಿರೋ ಭಾವನೆ ಬಗ್ಗೆ ಮಾತಾಡಬೇಕು, ಯಾವ ಜಾಗದಲ್ಲಿ ಏನು ಮಾತಾಡಬೇಕು ಅಂತ. ಜಸ್ಟ್ ಇವಾಗ ಇವಾಗ ಮೂರು ಜನ ಇದೀವಿ ನಾವು, ನಾನು ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ತೀನಿ ಅಂದ್ಬಿಟ್ಟು ಇವಾಗ ಲೂಸ್ ಲೂಸ್ ತರ ಆಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಏನು ಪ್ರಾಬ್ಲಮ್ ಇವನಿಗಿರೋದು? ಮುಂದೆಗಡೆ ಹೂ ಅಂತಿರ್ತಾರ, ಆ ನೈಸ್ ಅಂತ, ಹಿಂದೆ ಹೋದ್ಮೇಲೆ ಏನು ಗುರು ಇವಂದು ಪ್ರಾಬ್ಲಮ್, ನಾನು ರೌಡಿ ಮಂಜ ಕ್ಯಾರೆಕ್ಟರ್ ಮಾಡ್ತೀನಿ ಅಂದ್ಬಿಟ್ಟು ಏನ್ ಗುರು ಏನೋ ತಿಂದ ಉಂಡ ಅನ್ಕೊಂಡಲ್ಲ. ಸಿ ದೋಸ್ ಆರ್ ಕ್ಯಾರೆಕ್ಟರ್ಸ್, ಕರೆಕ್ಟ್. ಅಂಡ್ ಅಫ್ ಕೋರ್ಸ್ ಐ ಆಮ್ ಫನ್, ಬಟ್ ಹೇಗೆ ಅಂತ ಅಂದ್ರೆ ಆ ಪರ್ಸೆಪ್ಷನ್ ಸ್ವಲ್ಪ ಚೇಂಜ್ ಆಗಬೇಕು. ಇಟ್ ಹ್ಯಾಸ್ ಟು ಚೇಂಜ್. ಯು ಶುಡ್ ಲೆಟ್ ದ ಕಾಂಟೆಂಟ್ ಕ್ರಿಯೇಟರ್ ಬ್ರೀದ್ ಅ ಲಿಟಲ್. ಹೌದು, ಹಿ ಇಸ್ ಆಲ್ಸೋ ಹ್ಯೂಮನ್ ಬೀಯಿಂಗ್. ನನ್ ಫೇಕ್ ಆಗೋಗ್ಬಿಡುತ್ತೆ ಎಲ್ಲಾ ಟೈಮಲ್ಲೂ, ಎಲ್ಲಾ ತರ ಒಂದೇ ತರ ಹೋ. ದೇರ್ ಆರ್ ಪೀಪಲ್ ಹೂ ಆರ್ ಲಾಟ್ ಆಫ್ ಎನರ್ಜಿ 24/7. ದಟ್ಸ್ ದೆಮ್. ಅಂಥವ್ರಿಗೂ ನಮ್ಮ ಜನ ಸ್ವಲ್ಪ ಜನ ಉಲ್ಟಾ ಮಾತಾಡ್ತಾರೆ, ಏನು ಗುರು ಏನು ಇಷ್ಟೊಂದೆಲ್ಲ ಡೋಗಳು, ಏನು ಇರಿಟೇಟಿಂಗ್ ಅಂತ. ಐ ಹ್ಯಾವ್ ಸೀನ್ ತುಂಬ ಎನರ್ಜಿ ಇರೋರಿಗೆ ಇರಿಟೇಟಿಂಗ್ ಅಂತಲೂ ಕರೆದಿದ್ದಾರೆ. ವೆರಿ ಸ್ಯಾಡ್, ವೆರಿ ಸ್ಯಾಡ್. ಬಟ್ ಏನಾದರೂ ಮಾತಾಡ್ತಾರೆ, ನೋ ಪ್ರಾಬ್ಲಮ್, ದಟ್ಸ್ ದೇರ್ ಒಪಿನಿಯನ್, ವಿ ಹ್ಯಾವ್ ಟು ಕೀಪ್ ಗೋಯಿಂಗ್. ನಾನು ಇಷ್ಟೊಂದೆಲ್ಲ ಈಸಿಯಾಗಿ ತೊಗೊಂತಿರಲಿಲ್ಲ ಮುಂಚೆ, ಐ ಯೂಸ್ ಟು ಗೆಟ್ ಅಫೆಂಡೆಡ್, ದೆನ್ ಲೇಟರ್ ಐ ರಿಯಲೈಸ್ ಓಕೆ ಯು ಹ್ಯಾವ್ ಟು ಡೀಲ್ ವಿತ್ ಇಟ್. ನಿಮ್ಗೇನು ಬರೀ ಬೆನ್ ತಟ್ಟೋರು ಮತ್ತೆ ಹೊಗಳೋರು ಮಾತ್ರ ಇರ್ಬೇಕಾ ಆ ಜಗತ್ತಲ್ಲಿ? ಎಲ್ಲಾ ತರನು ಇರ್ಲೇಬೇಕು ಅಲ್ಲಿ. ವಾಟ್ ಇಸ್ ನೆಕ್ಸ್ಟ್ ಫಾರ್ ರಘು? ನೆಕ್ಸ್ಟ್ ನಾಟ್ ಓನ್ಲಿ ಶಾರ್ಟ್ ಟರ್ಮ್, ಬಟ್ ಇವಾಗ ಯು ಮೆನ್ಷನ್ ದಟ್ ಓಕೆ 2-3 ಮೂವೀಸ್, ರೈಟ್? ಸೊ ನೌ ಆಫ್ ಕೋರ್ಸ್ ಯು ಹ್ಯಾವ್ ಆಸ್ಕ್ಡ್ ಯುವರ್ ಸೆಲ್ಫ್ ಲೈಕ್, ಓಕೆ ನೌ ಇಫ್ ಇಟ್ಸ್ ಮೂವೀಸ್, ಇಸ್ ಇಟ್ ಗೋನ್ ಬಿ ಓನ್ಲಿ ಮೂವೀಸ್? ಐ ಯು ಗೋನ್ ಸ್ಟಾಪ್ ಮೇಕಿಂಗ್ ವಿಡಿಯೋಸ್? ಏನು ಸೀನು? ವಾಟ್ ಆರ್ ಯುವರ್ ಥಾಟ್ಸ್? ಸೊ ಇವಾಗ ಹೇಗೆ ಅಂತ ಅಂದರೆ, ನಾನು ಸೋಷಿಯಲ್ ಮೀಡಿಯಾ ಫುಲ್ ಆಕ್ಟಿವ್ ಆಗಿಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆ್ಯಂಡ್ ಆಕ್ಟಿವ್ ಆಗಿದೆ. ಇನ್ಸ್ಟಾಗ್ರಾಮ್ ಈಸ್ ಲೈಕ್ ನೋ ಫುಲ್ ಆಕ್ಟಿವ್, ಬೂಮ್ ಬೂಮ್. ಮುಂಚೆ ಥರನೂ ಮಾಡ್ಕೊಂಡು ರೀಲ್ಸ್ ಪೋಸ್ಟ್. ಐ ಫೀಲ್ ರೀಲ್ಸ್ ಹ್ಯಾವ್ ಬೀನ್ ಅ ಬ್ಲೆಸಿಂಗ್ ಫಾರ್ ಕಾಂಟೆಂಟ್ ಕ್ರಿಯೇಟರ್ಸ್. ಇಟ್ ಹ್ಯಾಸ್. ಅಂಡ್ ಜನ ಸ್ವಲ್ಪ ಜನ ರೀಲ್ಸ್ ಅಂದ್ರೆ ಏನ್ ಅನ್ಕೊಂತಾರೆ ಅಂದ್ರೆ, ಒಂದಿದ ಲಿಪ್ಸಿಂಗ್ ಅಂಡ್ ಡ್ಯಾನ್ಸಿಂಗ್ ಅಂತ. ಏನಿಲ್ಲ, ನೀನ್ ಎಲ್ಲಿ ಬೇಕಾದ್ರೂ ಆ ಕಂಟೆಂಟ್ ಹಾಕ್ಬೋದು, ಅಂದ್ರೆ ರೀಲ್ಸ್ ಹಾಕ್ತಿದ್ಯಾ ಅಷ್ಟೇ. ಪೋಸ್ಟ್ ಕೂಡ ಮಾಡ್ಬೋದು, ಅಂದ್ರೆ ರೀಲ್ಸ್ ಹಾಕ್ತಿದ್ಯಾ, ಬಿಕಾಸ್ ದೇರ್ ಇಸ್ ಅ ಬೆಟರ್ ರೀಚ್. ಸೊ ನನ್ನ ಮುಂದಿನ ಪ್ಲಾನ್ಸ್ ಏನು ಅಂತ ಅಂದ್ರೆ, ಯೂಟ್ಯೂಬ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು, ಅದನ್ನ ಜೀವಂತವಾಗಿ ಇಡಬೇಕು ಅನ್ನೋ ಉದ್ದೇಶ ಅನ್ನೋದಕ್ಕಿಂತ ಸಿಕ್ಕಾಪಟ್ಟೆ ನೀವು ಕಂಟೆಂಟ್ ಜೊತೆ ಆಟಾಡ್ಬೋದು ಯೂಟ್ಯೂಬಲ್ಲಿ. ಅಂಡ್ ಹೇಗೆ ಅಂತ ಅಂದ್ರೆ, ನನಗೆ ಯಾವಾಗಲೂ ಒಂದು ಆಸೆ ಇತ್ತು, ಒಂದು ನಂದೇ ಒಂದು ಪ್ರೊಡಕ್ಷನ್ ಕಂಪನಿ ಇರಬೇಕು, ನಂದೇ ಒಂದು ಕಂಪನಿ ಇರಬೇಕು ಅಂತ ಒಂದು ಇದು ಬರೋದಿತ್ತು, ಒಂದು ಫಂಡಿಂಗ್. ಅಂಡ್ ಲಾಸ್ಟ್ ಮೂಮೆಂಟಲ್ಲಿ ಅವ್ರದ್ದು ಏನೋ ಕಾರಣಗಳಿಂದ ಅವರು ದೇ ಬ್ಯಾಕ್ಡ್ ಔಟ್. ಸೊ ಇವಾಗ ಐ ಆಮ್ ಫೈಂಡಿಂಗ್ ಇಟ್ ಹಾರ್ಡ್. ಅಂದರೆ ಹೇಗೆ ಅಂತ ಅಂದ್ರೆ, ನಂಗೆ ಆಂಟ್ರಪ್ರನರ್ ಆಗೋದಕ್ಕೆ ಇಷ್ಟ. ಓಕೆ. ಲೈಕ್ ಐ ವಾಂಟ್ ಟು ಸ್ಟಾರ್ಟ್ ದ ರಿಯಲ್ ರಘು ವೈನ್ ಸ್ಟೋರ್ ವಿತ್ WINE, ವೇರ್ ದೇರ್ ಇಸ್ ಗುಡ್ ವೈನ್. ನಮ್ಮ ಲೈಕ್ ಏನೋ ಚಿಕ್ಕಮಗಳೂರು ಕೊಡಗುಯಿಂದ ಎಲ್ಲೋ ವೈನ್ ತರಿಸಿ, ನ್ಯಾಚುರಲ್ ವೈನ್, ವೇರ್ ದೇರ್ ಇಸ್ ಗುಡ್ ಫುಡ್ ವಿತ್ ಇಟ್. ಆಮೇಲೆ ನನಗೆ ಆ ಥರ ಆಸೆ, ಬಟ್ ಸಿ ಆಸೆಗಳು ಆಸೆಗಳಾಗಿದೆ. ನನಗೆ ಐ ವಾಂಟ್ ದಟ್ ಲೈನ್ ಆಫ್ ರಘು ಚಾಟ್ ಸ್ಟೋರ್ ವೇರ್ ಯು ಗೆಟ್ ದ ಬೆಸ್ಟ್ ಚಾಟ್ಸ್. ಲೈಕ್ ರಘು ಹೇಗೆ ಅಂದರೆ, ಸ್ವಲ್ಪ ಮಿಲಿಟರಿ ಎಲ್ಲಾದ್ರಲ್ಲೂ ಇರಬೇಕು. ಐ ಡೋಂಟ್ ನೋ, ಮೇ ಬಿ ಲೈಕ್ ಓವರ್ ಆಂಬಿಷಿಯಸ್ ಅಥವಾ I mean, see, how many actors do we know who have gone into perfume line alone, shoe, footwear line? And I want to go into my own clothing, because by the way, like, compliment for you. Like, I think you carry yourself really well. Like, whatever you wear, I think you own the... It's not a made-up attire or it's not a made-up outfit. I think you are in your... ಯಾ ಸೀರಿಯಸ್ಲಿ, ನಂಗೆ ಯಾವ್ದಾದ್ರು ಇವಾಗ ದೊಡ್ಡ ಫಂಕ್ಷನ್ ಇದಾಗ ನನಗೆ ಅದು ಇಂಡೋ ವೆಸ್ಟರ್ನ್ ಸೂಟ್ ಎಲ್ಲ ಹಾಕಿದ್ರೆ ಐ ಕಾಂಟ್ ಕ್ಯಾರಿ ಇಟ್. ದಿಸ್ ಈಸ್ ಮೀ. ಕೇಳೋರು ಇದ್ರೆ ಏನ್ ಗುರು ಏನ್ ಹಾಕೊಂಡಿದ್ಯಾ ನೀನು ಅಂತ. ಬಟ್ ಡಿಸೆಂಟ್ ಅನಫ್, ಐ ನೋ ವಾಟ್ ಐ ಆಮ್ ಡೂಯಿಂಗ್. ಅಂಡ್ ಇಫ್ ಯು ಆರ್ ನಾಟ್ ಕಂಫರ್ಟಬಲ್ ವಾಟ್ ಯು ಆರ್ ವೇರಿಂಗ್ ತೋ, ದೆನ್ ಇಟ್ಸ್
ಜಸ್ಟ್ ಟು ಮೇಕ್ ಅ ಫ್ಯಾಷನ್ ಸ್ಟೇಟ್ಮೆಂಟ್ ಐ ಕಾನ್ ಡೂ ಸ್ಟಫ್ ಲೈಕ್ ನನ್ನ ಸೂಟ್ ಹಾಕೊಂತಿದ್ರು ದಟ್ ಇಟ್ ಶುಡ್ ರಿಫ್ಲೆಕ್ಟ್ ಹೂ ಯು ಆರ್ ಆ ಥರ. ಸೊ ನಂದು ಹೇಗೆ ಅಂದರೆ ಲೈಕ್ ಓನ್ ಕ್ಲೋದಿಂಗ್ ಬ್ರ್ಯಾಂಡ್ ಅಂಡ್ ಲೈಕ್ ಯು ನೋ ನಂದೇ ಓನ್ ಕ್ಯಾಬ್ಸ್ ಅವೆಲ್ಲ ಆ ಥರ ಲಾಂಗ್ ಟರ್ಮ್ ಗೋಲ್. ಬಟ್ ಕಂಟೆಂಟ್ ಇವಾಗ ಮುಂದೆ ಏನು ಕಂಟೆಂಟ್ ಮಾಡ್ತೀನೋ ನನಗೆ ಇವಾಗ ಏನಿದೆಯೋ ಐ ಫೀಲ್ ಲೈಕ್ ಐ ಹ್ಯಾವ್ ನಾಟ್ ಇವನ್ ಸ್ಟಾರ್ಟೆಡ್. ಸೊ ನಾನು ಆ ಪೀಕಿಗೆ ಹೋಗಬೇಕು ಕಂಟೆಂಟ್ ಕ್ರಿಯೇಷನಲ್ಲಿ. ಕಾಮಿಡಿಗಿಂತ ನಂದು ಡಾಕ್ಯುಮೆಂಟ್ರೀಸ್ ನೋಡಬೇಕು, ನಂದು ವೆಬ್ ಸೀರೀಸ್ ನೋಡಬೇಕು, ನನ್ನ ಡೈರೆಕ್ಷನ್ ನೋಡಬೇಕು. ಸೊ ಫೋರ್ ಇಯರ್ಸ್ ಐ ಥಿಂಕ್ ಐ ವಿಲ್ ಗೆಟ್ ಇನ್ ಟು ಡೈರೆಕ್ಷನ್ ಓನ್ಲಿ ಇಫ್ ಐ ಥಿಂಕ್ ಐ ಆಮ್ ರೆಡಿ. ನನಗೆ ಟೆಕ್ನಿಕಲ್ ನಾಲೆಜ್ ಇದ್ರೆ, ನನಗೆ ಸಕ್ಕದಾಗಿದೆ ಅಂತ ಅನ್ಸಿದ್ರೆ ಮಾತ್ರ ಡೈರೆಕ್ಷನ್ ಗೆಳಿತೀನಿ. ಆ್ಯಂಡ್ ಇವಾಗ ಹೇಗೆ ಅಂತ ಅಂದರೆ, ಇವಾಗ ರಘು ವೈನ್ ಸ್ಟೋರ್ ಯೂಟ್ಯೂಬ್ ಚಾನಲಲ್ಲಿ ನನಗೆ ಒಂದು ಚಾಲೆಂಜ್ ಆಗ್ತಿರೋದೇನು ಅಂತಂದರೆ, ಕಾಮಿಡಿ ವೀಡಿಯೋಸ್ ತೋರಿಸಿ ಅಕಸ್ಮಾತ್ ಏನೋ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ರು, ಸ್ವಲ್ಪ ಸ್ಕೆಪ್ಟಿಕಲ್ ಆಗ್ತಾಯಿದ್ದಾರೆ ಜನ. ಓಡ್ತಾ ಇದೆ ಲೈಕ್, ಗುರು ನಿನ್ನ ಚಾನಲಲ್ಲಿ ಕಾಮಿಡಿ ನೋಡೋದಕ್ಕಿರೋದು, ನೀನೇನೇನೋ ಮಾಡ್ತಾ ಇದೆಯಾ ಫುಡ್ ಶೋಸು ಇದನ್ನೆಲ್ಲ ಅಂತ. ಬಟ್ ವಾಟ್ ಐ ಆಮ್ ಟ್ರೈಂಗ್ ಟು ಟೆಲ್ ದಮ್ ಈಸ್, ಒಂದನೇ ನನಗೂ ಮಾಡಿ ಮಾಡಿ ಸ್ವಲ್ಪ ಬೇಜಾರಾಗಿದೆ. ಆ್ಯಂಡ್ ಇನ್ನೂ ಬೇರೆ ಬೇರೆ ಡೊಮೇನಲ್ಲಿ ನಾನು ಕಾಲಿಡಬೇಕು ಅಂತ ನನಗಿಷ್ಟ. ಬಟ್ ಐ ವಿಲ್ ಡೆಫಿನೆಟ್ಲಿ ಡೂ ಇಟ್ ಯೂಟ್ಯೂಬಲ್ಲಿ. ಐ ವಾಂಟ್ ಬಿ ದಟ್ ಗೈ, ಪ್ರೀಮಿಯಂ ಕಂಟೆಂಟ್ ಕ್ರಿಯೇಟರ್ ಗೈ. ಯು ಶುಡ್. ಏನಕ್ಕಂದರೆ ಇವತ್ತು ಎಷ್ಟು 500K ಇದೆಯಲ್ಲ, 500K ಇಸ್ ಅ ಬಿಗ್ ನಂಬರ್. ಯೂಟ್ಯೂಬಲ್ಲಿ 300K, ಯೂಟ್ಯೂಬ್ ಮೇಲೆ 300K, ಐ ಆಮ್ ಸೇಯಿಂಗ್ ಇನ್ಸ್ಟಾಗ್ರಾಮ್. ಸೊ ಟುಡೇ ಡಸ್ ಸೀಮ್ ಲೈಕ್ ಅ ಬಿಗ್ ನಂಬರ್, ಬಟ್ ದ ವೇ ಐ ಸಿ ರಘು ಇಸ್ 5 million ಆಗುತ್ತಲ್ವಾ. ಆವಾಗ ವೆನ್ ಇಟ್ ಬಿಕಮ್ಸ್ 5 million, you will be happy that ivagle new experiment madibittu you have already tried. Yeah. It is better to do it right now, alwa. Yes. Don't yes. you feel? And kannadakella 5 million agadala sikka bade doubt. See, but there was you a time there was a time nanage innu nenpide, nan friend oblu ishika anta idale avr hatra maatadbekare nan ond helide yenu 5000 followers adaga 25k followers adre heng iruttala full cycle va. But agad salpa kashtane doubt e ond 2 varsha tagolutta. See, you never know when things change. Never know when things change. I thought 25,000 is the ultimate number I can reach. Okay. I mean, like, it calls for a party types. But hege antane, you can't go back off numbers also. Yeah, in yeah. Content create maartirthiyo maartta irbekali. Yes jana audience idare, it doesn't matter. 3 jana, 3000 jana, 3 lakh jana. In 3 lakh janukke en maartiyo adu 3 janukku maadbeku, because still 3 jana avaru time kodta idare. Yeah, and you can't compare it, compare madakagala. Yeah, illa ish jana maartta idare, ish jana nanage adike avaruge jaasti jaasti views idre jaasti content chenagide, kammi views idre content kammi chenagide, athara alve alla. 2 or 2 lakhs you have to put the same effort, and don't take people for granted or don't take your work for granted. Video, it looks all fun and stuff. Yeah. But ಅದಕ್ಕೆ ಆ ಪ್ರೋಸೆಸ್ ನಾನು ಯೋಚನೆ ಮಾಡ್ತಾ ಇರ್ತೀನಿ, ಇದು ಹೇಗಿದೆ, ಹೇಗೆ ಡಿಫ್ರೆಂಟ್ ಆಗಿದೆ ಬೇರೆಯವರಿಂದ. ಬಿಕಾಸ್ ಒಂದೇ ಟಾಪಿಕ್ನ 1000 ಜನ ಮಾಡ್ತಾ ಇದ್ದಾರೆ, ಕಾಪಿ ಅನ್ಸ್ಕೊಬಾರ್ದು, ಇನ್ಸ್ಪೈರ್ಡ್ ಅನ್ಸ್ಕೊಬಾರ್ದು, ಲೇಮ್ ಅನ್ಸ್ಕೊಬಾರ್ದು, ಇಟ್ ಶುಡ್ ಬಿ ಫನ್ನಿ ಎನಫ್, ಕ್ರಿಂಜ್ ಅನ್ಸ್ಕೊಬಾರ್ದು. ಇದು ನಂಬರ್ಸ್ ಕಮ್ಮಿ ಬಂದಾಗ ವಾಟ್ ಡು ಯು ಫೀಲ್ ಲೈಕ್ ಟುಡೇ? ಐ ಆಮ್ ಶೋರ್ ಲೈಕ್ ಎವ್ರಿ ವಿಡಿಯೋ ಡಸ್ಂಟ್ ಡೂ ದ ಸೇಮ್. ಯಾ, ದೆನ್ ಹೌ ಡು ಯು? ದೇರ್ ಆರ್ ಟೈಮ್ಸ್ ವೇರ್ ಲೈಕ್ ಓಕೆ, ದಿನ ಮೂಡ್ ಸ್ಪಾಯ್ಲ್ ಆಗುತ್ತಾ? ಆ ದಿನ ಮುಂಚೆ ಆಗ್ತಾಯಿತ್ತು. ಓಕೆ, ಮುಂಚೆ ಆಗ್ತಾಯಿತ್ತು, ಫುಲ್ ಆರ್ ಎನ್ ಡಿ ಮಾಡ್ತಿದ್ದೆ ಮುಂಚೆ, ಇನ್ನು 2-3 months ಬ್ಯಾಕ್ ಆಗಿತ್ತು ಅನ್ಸುತ್ತೆ. ಏನಂತ ಲೈಕ್ ವಾಟ್ ಡಿಡ್ ಯು ಫೀಲ್? ಇನ್ಸ್ಟಾಗ್ರಾಮ್ ನಂಬರ್ ಬರುತ್ತಾ? ಮೇ ಬಿ ಐ ಆಮ್ ಲೂಸಿಂಗ್ ಇಟ್. ಯಾ, ಓ, ಲೆಟ್ಸ್ ಟಾಕ್ ಅಬೌಟ್ ದಟ್. ಆಮ್ ಐ ಲೈಕ್ ದ ಡೇಸ್ ವೇರ್ ಯು ಫೀಲ್ ಮಚ್ ಮೋಸ್ಟ್ಲಿ ನನ್ ಟೈಮ್ ಆಯ್ತಂತ, ಸ್ಪಾರ್ಕ್ ಹೊಟ್ಟೋಗಿದ್ಯೇನೋ? Because it has to happen, right? I mean, not every day are you hitting a century. Yeah. And one point of time alleno antandre like Instagram alella, so I don't know why we content creators are so much obsessed with the number. Unfollowing jaasti aagobidutte. So do people still unfollow you? Yeah, in hundreds, in thousands. What? But at the same time, following will also be there. Following will be there, so yeah. So you can't exactly see but what's crazy, happening. But crazy, right? Like, I still don't understand why would unfollow anyway. ಮೇಬಿ ಸಮ್ಟೈಮ್ಸ್ ಏನಾಗುತ್ತೆ ಅಂತ ಅಂದರೆ, ಇಟ್ಸ್ ಓಪನ್ ಅಕೌಂಟ್, ಯಾವಾಗಾದ್ರೂ ಬೇಕಾದ್ರೆ ಬಂದು ಇದು ನೋಡಬಹುದು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನಾನು ಮುಂಚೆ ಮಾಡ್ತಾ ಇದ್ದೆ ಇದು ವೆನ್ ಇನ್ಸ್ಟಾಗ್ರಾಮ್ ಸ್ಟಾರ್ಟಿಂಗಲ್ಲಿ, ನಂದು ಫಾಲೋಯಿಂಗ್ ಕಮ್ಮಿ ತೋರಿಸ್ಬೇಕು. ಕರೆಕ್ಟ್, ನನ್ನ ಫಾಲೋಯಿಂಗ್ ಕಮ್ಮಿ ತೋರಿಸ್ಬೇಕು. ನೋ ಐ ಡೋಂಟ್ ಡೂ ಇಟ್. ನನಗೆ ಒಬ್ರು ಇಷ್ಟ ಆದರೆ ಐ ಆಮ್ ಫಾಲೋಯಿಂಗ್ ಯು. ಯಾ, ಲೈಕ್ ಐ ಫೀಲ್ ದಟ್ ವಾಸ್ ಬಿಕಾಸ್ ಅದು ಒಂಥರ ಸ್ಮಾಲ್ ಮೈಂಡೆಡ್ ಥಿಂಕಿಂಗ್ ಅಂತ ಅನ್ಸುತ್ತೆ. ವಾಟ್ ಇಸ್ ದೇರ್ ಇನ್ ಇಟ್ ಬಾಸ್? ಯು ಲೈಕ್ ಸಮನ್, ಯು ಫಾಲೋ, ಯು ಗೋ, ಥಿಂಕ್ ಬಿಗ್. ಅಷ್ಟರಲ್ಲೇ ಓ ಐ ವಿಲ್ ಪ್ರೊಟೆಕ್ಟ್ ಮೈ ಇಮೇಜ್ ಅಂತ. ಎಕ್ಸಾಕ್ಟ್ಲಿ, ಐ ಹ್ಯಾಡ್ ದಟ್ ಬಿಫೋರ್. ನನ್ನ ಮುಂಚೆ ಇತ್ತು. ಇವಾಗ ಹೇಗೆ ಅಂತಂದ್ರೆ, ಐ
ಮೆಟ್ ಯು ಗೈಸ್, ಐ ಲೈಕ್ ದ ವೈಬ್, ಐ ಆಮ್ ಗೋಯಿಂಗ್ ಅಂಡ್ ಫಾಲೋಯಿಂಗ್. ಏನಾಗುತ್ತೆ ಅದರಲ್ಲಿ ಇವಾಗ? ಏನೂ ಆಗಿಲ್ಲ, ಏನು ಕಳ್ಕೊಂಡಿಲ್ಲ. ಇನ್ಫ್ಯಾಕ್ಟ್ ಮೇ ಬಿ ಐ ಮೇ ಅರ್ನ್, ಅಂದ್ರೆ ಲೈಕ್ ಏನೋ ನಿಮ್ದು ಯಾವ್ದೋ ಕಂಟೆಂಟ್ ನೋಡಿ ಐ ಮೇ ಗೆಟ್ ಸಮ್ ಸ್ಪಾರ್ಕ್ ಆರ್ ಸಮ್ ಇನ್ಸ್ಪಿರೇಷನ್ ಆ ಥರ. ಬಿಫೋರ್ ಐ ಯೂಸ್ ಟು ಡೂ ದಟ್. ಇವಾಗಲೂ ಅಷ್ಟೇ, ಯಾವ್ದಾದ್ರು ಒಂದು ಪಾಯಿಂಟ್ ಆಫ್ ಟೈಮ್ ಅನ್ಫಾಲೋಯಿಂಗ್ ಜಾಸ್ತಿ ಆಗೋಯ್ತು, ವೀಡಿಯೋಸ್ ಜಾಸ್ತಿ ಓಡ್ತಾ ಇಲ್ಲ, ಆಕ್ಚುಲಿ ಎಲ್ಲಾರ್ದು ಓಡ್ತಾ ಇರಲಿಲ್ಲ ಆ ಪಾಯಿಂಟ್ ಆಫ್ ಟೈಮಲ್ಲಿ. ಬಟ್ ನಾನು ಹೇಗೆ ಅಂತಂದ್ರೆ ಮೇ ಬಿ ಸ್ಪಾರ್ಕ್ ಹೊರಟೋಯ್ತಾ, ಅದ್ರ ಮೇಲೂ ಯಾರೋ ಒಬ್ಬ ಕಮೆಂಟ್ ಹಾಕ್ಬಿಟ್ಟಿರ್ತಾನೆ, ಹೇಗೆ ಬರೋ ವೀಡಿಯೋ ಏನೋ ಅಷ್ಟಕ್ಕಷ್ಟೇ ಅಂತ. ಅಲ್ಲಿ ಸಾವಿರ ಕಮೆಂಟ್ಸ್ ಇದೆ, ಅಲ್ಲಿ ಸೂಪರ್ ಆಗಿದೆ, ಹಂಗಿದೆ ಹಿಂಗಿದೆ ಅಂತ. ನೀನು ಯೋಚನೆ ಮಾಡೋದಕ್ಕೂ ಯಾರೋ ಕಮೆಂಟ್ ಹಾಕೋದಕ್ಕೂ ಸರಿಯಾಗಿರುತ್ತೆ, ಓಕೆ ಮೈ ಟೈಮ್ ಈಸ್ ಅಪ್, ಮತ್ತೆ ಐ ಟಿಗೆ ಹೋಗ್ಬೇಕಾ? ಯಾವಾಗಾದ್ರೂ ಅಪ್ಲೈ ಮಾಡಿದ್ದೀರಾ? ಅಪ್ಲೈಡ್ ಐ ವಾಂಟ್ ಟು ನೋ ಅಬೌಟ್ ದಟ್, ಲೈಕ್ ವೆನ್? ಬಿಗ್ ಬಾಸ್ ಫಸ್ಟ್ ಇನ್ನಿಂಗ್ಸ್ ಆದ್ಮೇಲೆ ಜಾಬ್ಗೆ. ಬಿಕಾಸ್ ದ ಬ್ಯಾಕ್ ಬ್ಯಾಕ್ಲ್ಯಾಶ್ ವಾಸ್ ಸೋ ಮಚ್, ದ ಬ್ಯಾಕ್ಲ್ಯಾಶ್ ಐ ಥಿಂಕ್ ಇದನ್ನ ಎಲ್ಲೂ ಹೇಳಿಲ್ಲ, ಬಟ್ ದ ಬ್ಯಾಕ್ಲ್ಯಾಶ್ ವಾಸ್ ಸೋ ಮಚ್. ಅಂದ್ರೆ ಹೇಗೆ ಅಂತಂದ್ರೆ ಲೈಕ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ಯಾರು ಮಾತಾಡ್ತಿಲ್ಲ, ಅಥವಾ ಇವನು ಕಚಡವಾಗಿ ಆಡಿದ್ದಾನೆ, ಇವನು ಅಸಹ್ಯ, ಅದು ಇದು ಕಿತ್ತೋದ್ ನನ್ನ ಮಗ, ಡಬ್ಬ ನನ್ನ ಮಗ, ತುಂಬ ಕೆಟ್ಟ ಬುದ್ಧಿ, ಅವೆಲ್ಲ ಏನೂ ಇಲ್ಲ. ದಿಸ್ ಗೈ ಯೂಸ್ ಟು ಎಂಟರ್ಟೈನ್ ಆನ್ ಟಿವಿ, ಆನ್ ಸೋಷಿಯಲ್ ಮೀಡಿಯಾ, ಇಲ್ಲಿ ಏನು ಮಾಡ್ತಾ ಇದ್ದಾನೆ? ವೇಸ್ಟು ವೇಸ್ಟು ವೇಸ್ಟು, ಏನೂ ಮಾಡ್ತಿಲ್ಲ ಏನೂ ಮಾಡ್ತಿಲ್ಲ. ದೆನ್ ಐ ವಾಸ್ ಲೈಕ್ ಓಕೆ, ದಿಸ್ ಈಸ್ ಎಂಡ್ ಆಫ್ ಇಟ್. ಐ ಥಿಂಕ್ ಐ ಹ್ಯಾಡ್ ಟು ಸಿ ದ ಪೀಕ್, ನೋಡಿದೆ, ದೆನ್ ಇಟ್ಸ್ ಮೈ ಅಂತ್ಯ. ಸೊ ಐ ಅಪ್ಲೈ, ಐ ವಾಸ್ ದೇರ್ ಇನ್ ದಟ್ ಪ್ಲೇಸ್ ಫಾರ್ ಸಮ್ ಟೂ ತ್ರೀ ವೀಕ್ಸ್. ಐ ಕಾಂಟ್ ಇಮ್ಯಾಜಿನ್ ಹೌ ದಟ್ ಫೀಲ್ಸ್, ಬಟ್ ಐ ಆಮ್ ಗ್ಲಾಡ್ ಯು ಗಾಟ್ ಔಟ್ ಆಫ್ ಇಟ್. ದೆನ್ ಐ ಟುಕ್ ಇಟ್ ಆಸ್ ಅ ಚಾಲೆಂಜ್ ಅಗೇನ್. ಐ ಕೇಮ್ ಹಿಯರ್ ಫಾರ್ ಅ ರೀಸನ್. ನೋ ಮ್ಯಾಟರ್ ವಾಟ್ ಹ್ಯಾಪನ್ಸ್, ಐ ಆಮ್ ಗೋನಾ ಗೆಟ್ ಮೈ ಆಡಿಯನ್ಸ್ ಬ್ಯಾಕ್. ದ ಓನ್ಲಿ ಥಿಂಗ್, ದ ಓನ್ಲಿ ವೇ ಐ ಕ್ಯಾನ್ ಡೂ ಇಟ್ ಈಸ್ ಡೂಯಿಂಗ್ ಗುಡ್ ಕಾಂಟೆಂಟ್ ಅಗೇನ್. ಅಂಡ್ ಐ ವಾಸ್ 100% ಶ್ಯೂರ್ ಆಡಿಯನ್ಸ್ ವಿಲ್ ಸ್ಟಾರ್ಟ್ ಲೈಕಿಂಗ್ ಯು ಅಗೇನ್, ದೇ ವಿಲ್ ಸ್ಟಾರ್ಟ್ ಫಾರ್ಗೆಟಿಂಗ್ ಇಟ್. ಅಂಡ್ ಐ ವಾಸ್ ಸಕ್ಸಸ್. ವಿಡಿಯೋಸ್ ಬಿಟ್ಟು ಫ್ರೀ ಟೈಮಲ್ಲಿ ಏನು ಮಾಡೋದು? ಬುಕ್ಸ್. ವಾಟ್ ಬುಕ್ಸ್ ಯು ಲೈಕ್ ಟು ರೀಡ್? ಕ್ರೈಮ್ ಥ್ರಿಲ್ಲರ್ಸ್. ನನಗೆ ಇವಾಗ ದ ABC ಮರ್ಡರ್ಸ್ ಓದ್ತಾ ಇದ್ದೆ ನಾನು, ದ ಆಗಸ್ಟ್. So I'm not a big reader, so apologies if movies. I don't know. Okay. Movies. What movies you like watching? And only Kannada? Yeah, I mean ella language, all languages. Jaasti prefer madadu andre Kannada, English, Malayalam, Korean. Okay, you watch Korean movies. Yeah, okay, Korean nice movies too. nice. So my first movie was My Sassy Girl anta anthe adu. That was allinda, because Korean movies alli Indian movies alli sikkapatte common factors ide, the social structure of Korean society. Korean, is a it's pretty same. Similar, right? Even the middle class families function same pretty similar. Maybe our skin like the complexion is different, tone is different, that's all. Illa andre culture is pretty much the same. And when you watch movies, are you watching it as audience or an artist? Sometimes as an artist. Nowadays more it's like very tough. I feel once you're an artist, we are always watching from creator's point of view. Node guru hang lighting madidane. Yeah. There will be a mother crying over her dead body. And we'll be like, hey, lighting node guru hang madidane. Because hege antane ivaga nanu nan friend nan friend Kaushik andidane, we are like so much into these movies and stuff. ಏನಾರು ಒಂದು ಮೇಜರ್ ಸೀನ್ ನಡೀತಾ ಇರಲಿ, ಅಂಡ್ ಈ ಸಿನಿಮಾಟೋಗ್ರಫರ್ ಅಲ್ಲ, ಆ ಲೈಟ್ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತಲ್ಲ, ಅಂಡ್ ಲೈಕ್ ಏನು ಆ್ಯಕ್ಟಿಂಗ್ ಮಾಡಿದ್ದಾನೆ. ಅಂಡ್ ದೇ ಆರ್ ಲೈಕ್ ಟೆಕ್ಸ್ಟ್ ಬುಕ್ಸ್ ಟು ಮೀ. ಬುಕ್ಸ್ ಅಂಡ್ ಮೂವೀಸ್ ಬೋತ್ ಆರ್ ಲೈಕ್ ಟೆಕ್ಸ್ಟ್ ಬುಕ್ಸ್ ಟು ಮೀ. ಸೊ ಅಲ್ಲಿ ನೋಡ್ತಾ ಇರ್ತೀನಿ ಇವಾಗ ಹೇಗೆ ಅಂತಲೇ, ಸಮಟೈಮ್ಸ್ ದೇ ಆರ್ ಲೈಕ್ ಏನೋ ಒಬ್ಬ ಹೀರೋ ಆ ಸಿಚುವೇಶನಲ್ಲಿ ಆ್ಯಕ್ಟ್ ಮಾಡ್ತಿರ್ಬೇಕಾದ್ರೆ ಐ ವಿಲ್ ಲೈಕ್ ಐ ವಿಲ್ ಸಿ ಅವ್ನು ಹೇಗೆ ಆ್ಯಕ್ಟ್ ಮಾಡ್ತಾ ಇದ್ದಾನೆ, ಅವ್ನು ಹೇಗೆ ಅದನ್ನ ಲೈಕ್ ಏನೋ ಆ್ಯಕ್ಟ್ಗಿಂತ ಆ ಡೈಲಾಗ್ ಇವನು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದಾನೆ. ಸೊ ಐ ಹ್ಯಾವ್ ಲರ್ನ್. ನಮ್ಮಲ್ಲೆಲ್ಲ ಆಕ್ಟಿಂಗ್ ಎಲ್ಲ ನಮ್ದೆಲ್ಲ ಯಾವ್ದಿತ್ತು? ವಿ ಆರ್ ನಾಟ್ ಫ್ರಮ್ ಥಿಯೇಟರ್ ಬ್ಯಾಕ್ಗ್ರೌಂಡ್, ಏನೂ ಇಲ್ಲ, ಬರೀ ಮೂವೀಸ್. ಇಟ್ಸ್ ಓನ್ಲಿ ಫ್ರಮ್ ವಾಟ್ ವಿ ಸಿ ಮೂವೀಸ್. ಯಾ ರಘು, ಐ ಥಿಂಕ್ ಯು ನೋ ಯು ಕೀಪ್ ಸೇಯಿಂಗ್ ದಟ್ ಇನ್ನ 5% ಆಗಿರೋ ಜರ್ನಿಯಲ್ಲಿ ಅಂತ. ಐ ಫೀಲ್ ದಟ್ ಇಸ್ ಅ ಅಂಡರ್ಸ್ಟೇಟ್ಮೆಂಟ್. ಲೈಕ್ ಐ ಥಿಂಕ್ ಇಟ್ಸ್ ಈವನ್ ಲೆಸ್ಸರ್ ದೆನ್ 5%. ಐ ಫೀಲ್ ಯು ಹ್ಯಾವ್ ಅ ಲಾಟ್ ಮೋರ್ ಟು ಗೋ. ಆ್ಯಂಡ್ ದ ಪ್ರಾಬ್ಲಮ್ ಏನಂದರೆ, ಇನ್ಸ್ಟಾಗ್ರಾಮ್ ಫೇಮ್ timeline wise is very different compared to life. You have many more years to live. The problem is everyone thinks career is time spent on Instagram. Boss, today Instagram ide, naale gottilla, we don't know where it's going. Now you know why I'm thinking about Raghu Wine Store, Raghu Chat Store, Raghu Military Hotel. Instagram hoitandre next level platform, Instagram, YouTube. Yeah. And I don't want to be someone who is thinking native. Yeah.
ಆರ್ ಲೈಕ್ ಯು ನೋ ಫುಲ್ಲು ಲೈಕ್ ವಾಟ್ ಯು ಕಾಲ್ ಈ ಒಂದು ನಮ್ಮ ಥಿಯರಿ ಬರುತ್ತಲ್ಲ ನೈಟ್ಸ್ ಇದು ಸಮ್ ಥಿಯರಿ ಇಟ್ ಇಟ್ ಆಲ್ ಲೈಕ್ ಯು ವಾಟ್ ಡಸ್ ಇಟ್ ಸೇ ಹೇಗೆ ಅಂತ ಅಂದರೆ ಆಲ್ವೇಸ್ ಲುಕ್ ಅಟ್ ದ ಬ್ರೈಟ್ ಸೈಡ್ ನಾಟ್ ದ ಆಪೋಸಿಟ್ ಸೈಡ್ ಆಫ್ ಥಿಂಗ್ಸ್ ಓಕೆ ಇಟ್ ಪ್ರಿಪೇರ್ಸ್ ಯು ಇಟ್ ಪ್ರಿಪೇರ್ಸ್ ಯು ಇಟ್ ಪ್ರಿಪೇರ್ಸ್ ಯು ನಾನು ಇವಾಗ ಹೇಗೆ ಅಂತಂದರೆ ನನಗೆ ಆವಾಗಲೇ ಹೇಳಿದೆ ನನಗೆ ಫೇಮ್ ಇವತ್ತು ಇವತ್ತು ಏನೋ ಇದೆ ನಾಳೆ ಹೊರಟೋಗ್ಬಿಟ್ರೆ Yeah. What if people don't recognize me from tomorrow? What? What if people don't like my content anymore? Nan jeevana. It's not like being negative. Oh, you know, powerful negative antala. It's being practical. Yeah. Practical. It's your business, right? I mean, don't you think of your business practically? ಹೌದು ಅಂಡ್ ಏನು ಅಂತ ಅಂದ್ರೆ ನಾನು ಅದಕ್ಕೆ ಏನ್ ಮಾಡ್ತೀನಿ ಅಂತ ಅಂದ್ರೆ ಇನ್ನೂ ಏನ್ ಕಲಿಬಹುದು ಅಂತ ನೋಡ್ತೀನಿ ಏನ್ ಅಪ್ಗ್ರೇಡ್ ಆಗಬಹುದು ಅಂತ ನೋಡ್ತೀನಿ ಇವಾಗ ಓನ್ಲಿ ಆಕ್ಟರ್ ಐ ವಿಲ್ ಡೆಫಿನೆಟ್ಲಿ ಬಿಕಮ್ ಅ ರೈಟರ್ ಒನ್ ಡೇ ಐ ವಿಲ್ ಡೆಫಿನೆಟ್ಲಿ ಗೆಟ್ ಇನ್ ಟು ಡೈರೆಕ್ಷನ್ ಫುಲ್ ಟೈಮ್ ಆರ್ಟಿಸ್ಟ್ ಆಗ್ತೀನಿ ಅಕಸ್ಮಾತ್ ಅದು ಹೋಯ್ತು ಅಂದ್ರೆ ಏನ್ ಮಾಡ್ಬೋದು ಮೀನ್ ವೈಲ್ ಐ ವಿಲ್ ಬಿ ಹ್ಯಾವಿಂಗ್ ಮೈ ಓನ್ ಲೈಕ್ ಯು ನೋ ಗಾಡ್ ಬ್ಲೆಸ್ ಇಫ್ ದಟ್ ಹ್ಯಾಪನ್ಸ್ ಅಕಸ್ಮಾತ್ ನಂದೇ ಏನೋ ಒಂದು ಸ್ವಂತ ಬಿಸ್ನೆಸ್ ಸೊ ಇವಾಗ ಟಿಕ್ಟಾಕ್ ಲಿಟ್ರಲಿ ಟಿಕ್ಟಾಕ್ ಇಂದ ಎಷ್ಟೋ ಜನ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಅಂಡ್ ಕಾಸ್ಟ್ನ ಸಂಪಾದನೆ ಮಾಡಿರೋರು ಇದ್ದಾರೆ ದೇ ಹ್ಯಾಡ್ ಮ್ಯಾನೇಜರ್ಸ್ ಅಂಡ್ ಆಲ್ ಟಿಕ್ಟಾಕ್ ಇಟ್ ವಾಸ್ ಲೈಕ್ ಮುಟ್ಟಕ್ಕೆ ಆಗಲ್ಲ ಅನ್ನೋ ಥರ ಇತ್ತು ಟಿಕ್ಟಾಕ್ ಓವರ್ ನೈಟ್ ಇಟ್ ಗಾಟ್ ಶಟ್ ಬಿಕಾಸ್ ಆಫ್ ಸಮ್ ರೀಸನ್ ಗಾಟ್ ಫಸ್ಟ್ ಸೇಮ್ ಥಿಂಗ್ ಹ್ಯಾಪನ್ಸ್ ವಿತ್ ಯೂಟ್ಯೂಬ್ ಅಂಡ್ ಇನ್ಸ್ಟಾಗ್ರಾಮ್ ಅಂಡ್ ಯು ಹ್ಯಾವ್ ನೋ ಕಂಟ್ರೋಲ್ ಓವರ್ ಇಟ್ ಯಾ ವಾಟ್ ಶುಡ್ ಐ ಡು ದಟ್ಸ್ ವೈ ನಾನು ಮಾಡೋ ಕಾಂಟೆಂಟ್ ಅಥವಾ ನಾನು ಇದನ್ನ ಮಾಡೋದನ್ನು ಐ ವಿಲ್ ಮೇಕ್ ಶೂರ್ ಐ ಆಮ್ ಹೋಸ್ಟಿಂಗ್ ಯಾ ಯಾ ಐ ಆಮ್ ಆಕ್ಟಿಂಗ್ ಇನ್ ಮೂವೀಸ್ ಇವಾಗೆಲ್ಲ ದಟ್ ವಿಲ್ ನೆವರ್ ಗೋ ಅವೇ ಯಾ ಸ್ಟಿಲ್ ಪೀಪಲ್ ನೋ ಅವ್ರು ನನ್ನ ಮೂವಿಲಿ ನೋಡ್ಬಿಟ್ಟು ಓಕೆ ದಿಸ್ ಗೈ ಈಸ್ ಟ್ಯಾಲೆಂಟೆಡ್ ವಿ ಕ್ಯಾನ್ ಗಿವ್ ಇದು ಅಂತ ಅಂಡ್ ನೆವರ್ ಎವರ್ ಡಿಪೆಂಡ್ ಆನ್ ಒನ್ ಥಿಂಗ್ ದಟ್ ಈಸ್ ದ ವರ್ಸ್ಟ್ ಥಿಂಗ್ ಯು ಕ್ಯಾನ್ ಡೂ ಇಟ್ಸ್ ಸೊ ಇಫ್ ಯು ಓನ್ಲಿ ಡಿಪೆಂಡ್ ಆನ್ ಇನ್ಸ್ಟಾಗ್ರಾಮ್ ಇಟ್ಸ್ ಲೈಕ್ ಸಮನ್ ಎಲ್ಸ್ ಡಿಪೆಂಡಿಂಗ್ ಆನ್ ದ ಕಾರ್ಪೊರೇಟ್ ಜಾಬ್ ಫಾರ್ ದ ರೆಸ್ಟ್ ಆಫ್ ದೇರ್ ಲೈಫ್ ದಟ್ ಜಾಬ್ ಕ್ಯಾನ್ ಡೋಂಟ್ ಇವನ್ ಡಿಪೆಂಡ್ ಆನ್ ಎನಿ ಒನ್ ಥಿಂಗ್ ಅಕಸ್ಮಾತ್ ಏನೋ ಒಂದು ಮತ್ತೆ ಏನೋ ಮಿನಿಮಮ್ 4-5 things ಫೋರ್ ಫೈವ್ ಥಿಂಗ್ಸ್ ಬಿಗ್ಗೆಸ್ಟ್ ಲೆಸನ್ ಯು ನೋ ಪವನ್ ವೇಣುಗೋಪಾಲ್ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಅಂಡ್ ಅವ್ರ ತಮ್ಮ ಎಲ್ಲ ಇದಾರೆ ಬೋತ್ ಆರ್ ವೆರಿ ಗುಡ್ ಅಂಕಲ್ ಅವರಪ್ಪ ಅಂದ್ರೆ ವೇಣುಗೋಪಾಲ್ ಸರ್ ವಾಸ್ ಆಲ್ಸೋ ಆರ್ಟಿಸ್ಟ್ ಓಕೆ ಅವರಪ್ಪ ಅಂದ್ರೆ ವೇಣುಗೋಪಾಲ್ ಸರ್ ಇವ್ರಿಗೆ ಹೇಳಿದ್ದು ಇವ್ರು ನನಗೆ ಹೇಳಿದ್ದು ನಾನು ತೀರಾ ಸೀರಿಯಸ್ ಆಗೋದನ್ನ ಇಟ್ ವಾಸ್ ಅ ಕ್ಯಾಶುವಲ್ ಟಾಕ್ ಬಟ್ ಐ ಟುಕ್ ಇಟ್ ಸೀರಿಯಸ್ಲಿ ಏನು ಅಂತ ಅಂದ್ರೆ ಫಿಲಮ್ ಲ್ಯಾಂಡಲ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ನೀನು ಸರ್ವೈವ್ ಆಗಬೇಕು ಅಂತ ಅಂದ್ರೆ ಒಂದೇ ಒಂದು ಡೊಮೈನಲ್ಲಿ ಕಲ್ತ್ಕೊಂಡು ನೀನು ಏನೋ ಮಾಡ್ತೀನಿ ಅನ್ನೋದು ಯು ಕಾಂಟ್ ಲೈಕ್ ಲರ್ನ್ ಮಲ್ಟಿಪಲ್ ಥಿಂಗ್ಸ್ ಲರ್ನ್ ಎಡಿಟಿಂಗ್ ಲರ್ನ್ ರೈಟಿಂಗ್ ಲರ್ನ್ ಡೈರೆಕ್ಟಿಂಗ್ ಲೈಟ್ ಹೇಗೆ ಮಾಡೋದು ಅಂತಲೂ ಕಲಿ ಯು ನೆವರ್ ನೋ ಅಕಸ್ಮಾತ್ ನೀನು ಆ್ಯಕ್ಟರ್ ಆಗಿ ನಾಳೆಯಿಂದ ನಿನ್ನ ಡಿಮ್ಯಾಂಡ್ ಕಮ್ಮಿ ಆದರೆ ಯು ಕ್ಯಾನ್ ಗೋ ಆ್ಯಸ್ ಅ ಡೈಲಾಗ್ ರೈಟರ್ ಯು ಕ್ಯಾನ್ ಗೋ ಆ್ಯಸ್ ಅ ಡೈರೆಕ್ಟರ್ ಯು ಕ್ಯಾನ್ ಡೋಂಟ್ ನೋ ಯು ಕ್ಯಾನ್ ಡೈರೆಕ್ಟ್ ಸಮ್ ಶೋಸ್ ಆನ್ ಟಿವಿ ಸೊ ಯು ಆಲ್ವೇಸ್ ಪ್ಯಾಷನ್ ಎಲ್ಲ ಓಕೆ ದಟ್ ಟೇಕಿಂಗ್ ರಿಸ್ಕ್ ಈಸ್ ಓಕೆ ಬಟ್ ಯು ನೀಡ್ ಟು ಹ್ಯಾವ್ ಪ್ಲ್ಯಾನ್ ಬ್ಯಾಕಪ್ ಪ್ಲ್ಯಾನ್ಸ್ ಆ್ಯಂಡ್ ಲಾಟ್ ಆಫ್ ಬ್ಯಾಕಪ್ ಪ್ಲ್ಯಾನ್ಸ್ ಬಿಕಾಸ್ ಎಷ್ಟೋ ಒಂದು ಬ್ಯಾಕಪ್ ಪ್ಲ್ಯಾನ್ಸ್ ಕೂಡ ಹೊಗೆ ಹಾಕ್ಸ್ಕೊಳತ್ತೆ ನನಗೆ ಇವಾಗ ಒಬ್ಬೊಬ್ರು ಬರ್ತಾರೆ ನಿಮ್ದು ಫುಡ್ ವಿಡಿಯೋ ಸಖತ್ತಾಗಿದೆ ಅಂತಾರೆ ಇನ್ನೊಬ್ರು ನಿಮ್ ಕಾಮಿಡಿ ವಿಡಿಯೋಸ್ ಚೆನ್ನಾಗಿದೆ ಅಂತಾರೆ ಇನ್ನೊಬ್ರು ನಿಮ್ ಡಬ್ಬಿಂಗ್ ಚೆನ್ನಾಗಿರ್ತಾರೆ ಅಂತಾರೆ ಇನಿಷಿಯಲಿ ಐ ವಾಸ್ ಲೈಕ್ ಅನ್ಕೊಂಡಿದ್ದೇನೆ ವಾಸ್ ಲೈಕ್ ಯಾ ಇಟ್ ಸೋ ಗುಡ್ ಅಲ್ವಾ ಯಾ ಇಟ್ಸ್ ಗುಡ್ ಡಿಫ್ರೆಂಟ್ ಪೀಪಲ್ ಆರ್ ಲೈಕಿಂಗ್ ಡಿಫ್ರೆಂಟ್ ಥಿಂಗ್ಸ್ ಯಾ ನನಗೆ ನನಗಂದೇ ಅನ್ಕೊಂಡು ದಿಸ್ ಈಸ್ ಆ್ಯಕ್ಚುಲಿ ಅ ಪ್ಲಸ್ ಪಾಯಿಂಟ್ ಆ್ಯಕ್ಟರ್ ಆಗು ತೊಗೊಬೋದು ಅಟ್ಲೀಸ್ಟ್ ನಂಗೆ ಇಷ್ಟ ಆಗಲಿಲ್ಲ ಅಂದರೆ ನೀನು ಯಾವುದೋ ಒಂದು ಚಾನಲಲ್ಲಿ ಹೋಸ್ಟ್ ಆಗಿ ತೊಗೊಬೋದು ಆ್ಯಂಡ್ ದಟ್ ವಾಸ್ ದ ಮೇನ್ ರೀಸನ್ ಒಂದು ಡೈವರ್ಸಿಫೈ ಮಾಡ್ಕೊಳ್ಳೋದ್ರ ಜೊತೆಗೆ ಐ ವಾಂಟೆಡ್ ಟು ಕೀಪ್ ದ ಆಪ್ಷನ್ಸ್ ಓಪನ್ ಬ್ಯೂಟಿಫುಲ್ ರಘು ಯು ನೋ ಐ ಹ್ಯಾವ್ ಜಸ್ಟ್ ಒನ್ ಥಿಂಗ್ ಟು ಸೇ ನೀವು ಐ ಡೋಂಟ್ ನೋ ಹೌ ಯುವರ್ ಜರ್ನಿ ಇಸ್ ಗೋನ್ ಗೋ ಏನೇನಾಗುತ್ತೆ ನನಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಬಟ್ ಐ ಆಮ್ ಡೆಫಿನೆಟ್ಲಿ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಆ್ಯಂಡ್ ಒನ್ ಆಫ್ ಮೈ ಪರ್ಸ್ನಲ್ ಗೋಲ್ಸ್ ಆ್ಯಸ್ ಅ ಪಾಡ್ಕಾಸ್ಟ್ ಈಸ್ ಟು ಡಾಕ್ಯುಮೆಂಟ್ ದಟ್ ಜರ್ನಿ ಸೊ ನೆಕ್ಸ್ಟ್ ಟೈಮ್ ವೆನ್ ಎವರ್ ಯು ಫೀಲ್ ಯು ಆರ್ ಆ್ಯಟ್ ಅ ಸರ್ಟನ್ ಸ್ಟೇಜ್ ಐ ವಾಂಟ್ ಯು ಟು ಕಾಲ್ ಮೀ ಆ್ಯಂಡ್ ಟೆಲ್ ಮೀ ಮಚ್ಚ ಫಾರ್ ಶೂರ್ ಪಾರ್ಟ್ ಟು ಮಾಡೋಣ ಅಂತ ಫಾರ್ ಶೂರ್ the way I'm there is definitely a place for that there are a lot of things which yeah. I really haven't shared with anyone okay tumba vicharagalide because ivaga hege andre I have reached a place where it was like nanage ivaga benaru bejar adru nanu helkolodukku agala I have to look like a very positive person 24/7 I am doing that I am that innu tumba vicharagalu nanu innu share madilla
ಯಾವಾಗ ಶೇರ್ ಮಾಡ್ತೀನಿ ಅಂತ ಅಂದ್ರೆ ವೆನ್ ಐ ಫೀಲ್ ದಟ್ ಐ ಆಮ್ ಇನ್ ದಟ್ ಸ್ಟೇಜ್ ಅಲ್ವಾ ವೇರ್ ಯು ಹ್ಯಾವ್ ದ ಅಟೆನ್ಷನ್ ಅಂಡ್ ದ ಅಥಾರಿಟಿ ಟು ಟಾಕ್ ಅಂಡ್ ದ ಅಥಾರಿಟಿ ಟು ಟಾಕ್ ಐ ವಿಲ್ ಡೆಫಿನೆಟ್ಲಿ ಕಾಲ್ ಯು ಸೊ ಪ್ಲೀಸ್ ಕಾಲ್ ಏನಕ್ಕಂದ್ರೆ ಸಿ ದೇರ್ ಆರ್ ಲಾಟ್ ಆಫ್ ಥಿಂಗ್ಸ್ ಯು ಹ್ಯಾವ್ ಸ್ಪೋಕನ್ ಅಬೌಟ್ ಟುಡೇ ವಿಚ್ ಆರ್ ನಾಟ್ ಯಟ್ ಹ್ಯಾಪನ್ಡ್ ಓಕೆ ವೆನ್ ದೇ ಹ್ಯಾಪನ್ ಐ ವಾಂಟ್ ಟು ಟಾಕ್ ಅಬೌಟ್ ಇಟ್ ಬಿಕಾಸ್ ದ್ಯಾಟ್ ಇಸ್ ದಿ ಎಕ್ಸಾಂಪಲ್ ಟು ಶೋ ಪೀಪಲ್ ದ್ಯಾಟ್ ಇಟ್ಸ್ ಆಲ್ ಪಾಸಿಬಲ್ ಎಲ್ಲ ಮಾಡ್ಬೋದು ಆ್ಯಂಡ್ ಫಾರ್ ಎನಿ ಒನ್ ಹೂ ಇಸ್ ವಾಚಿಂಗ್ ದಿಸ್ ಎಪಿಸೋಡ್ ಟುಡೇ ಹೂ ವಾಂಟ್ ಟು ಸ್ಟಾರ್ಟ್ ದಿಯರ್ ಜರ್ನಿ ಪ್ಲೀಸ್ ಸ್ಟಾರ್ಟ್ ಇಟ್ಸ್ ನಾಟ್ ಟು ಲೇಟ್ ಆಮೇಲೆ ಪ್ಲೀಸ್ ಡೋಂಟ್ ಎಕ್ಸ್ಪೆಕ್ಟ್ ಎವ್ರಿಥಿಂಗ್ ಟು ಬಿ ಬಟರ್ಫ್ಲೈಸ್ ಅಂಡ್ ರೈನ್ಬೋಸ್ ಯಾ ನೋ 100% ಇಲ್ಲ ನನ್ನ ಈ ವರ್ಷನೇ ಐ ಹ್ಯಾವ್ ಗಾನ್ ಥ್ರೂ ವೈಡ್ ರೇಂಜ್ ಆಫ್ ಎಮೋಷನ್ಸ್ ಲೈಕ್ ಐ ಫೆಲ್ ಲೈಕ್ ಅ ಸೂಪರ್ ಸ್ಟಾರ್ ವೆನ್ ಐ ಗಾಟ್ ಸೆಲೆಕ್ಟೆಡ್ ಟು ದಟ್ ಶೋ ಆಚೆ ಬಂದ ಮೇಲೆ ಜನರ ಇದನ್ನು ನೋಡಿ ಐ ಫೆಲ್ ಲೈಕ್ ಐ ಆಮ್ ಅ ಪೀಸ್ ಆಫ್ ಶಿಟ್ ದೆನ್ ಅಗೇನ್ ಐ ಬೌನ್ಸ್ ಬ್ಯಾಕ್ ಐ ಫೆಲ್ ಲೈಕ್ ಐ ಆಮ್ ಅ ಫೈಟರ್ ಸೊ ಇಟ್ಸ್ ಅ ಜರ್ನಿ ಎಂಜಾಯ್ಡ್ ಎಂಜಾಯ್ಡ್ ಇಟ್ಸ್ ಅ ಆಫ್ ರೋಡ್ ಜರ್ನಿ ಯಾರ್ ನಿನ್ ಇಟ್ಸ್ ನಾಟ್ ಗೋಯಿಂಗ್ ಟು ಬಿ ಹೈವೇ ಇಟ್ಸ್ ಅ ಆಫ್ ರೋಡ್ ಜರ್ನಿ ನಿನಗೆ ಎಲ್ಲ ಥರ ಇರುತ್ತೆ ಆ್ಯಂಡ್ ದಟ್ಸ್ ದ ಫನ್ ಪಾರ್ಟ್ ನಿನ್ ಗಾಡಿ ತಗೊಂಡು ಆಫ್ ರೋಡ್ ಅಲ್ಲಿ ಓಡಿಸಿದ್ರೆ ಮಜಾ ಸಿಗುತ್ತೋ ಹೈವೇಲಿ ಓಡಿಸಿದ್ರೆ ಮಜಾ ಸಿಗುತ್ತೋ ಆಸ್ಕ್ ಯುವರ್ ಸೆಲ್ಫ್ ಆಸ್ ಸಿಂಪಲ್ ಆಸ್ ದಟ್ ಆಸ್ ಸಿಂಪಲ್ ಆಸ್ ದಟ್ ಲೈಕ್ ಹೈವೇ ಮಜಾ ಇರುತ್ತೆ ಬಟ್ ಯಾ ಆಫ್ ರೋಡ್ ಇಸ್ ಅ ಥಿಂಗ್ ಇಟ್ಸ್ ಅ ವೆರಿ ನೈಸ್ ಕೋಟ್ ಯಾ ಸೊ ಟೇಕ್ ಯುವರ್ ವೆಹಿಕಲ್ ಅಂಡ್ ಸ್ಟಾರ್ಟ್ ಆಫ್ ರೋಡಿಂಗ್ ಸ್ಟಾಪ್ ಟ್ರೈಯಿಂಗ್ ಟು ಸ್ಟೇ ಆನ್ ರೋಡ್ ಇಟ್ಸ್ ಮೋರ್ ಫನ್ ಅಂಡ್ ಪ್ಲೀಸ್ ಸ್ಟಾಪ್ ಟ್ರೈಯಿಂಗ್ ಟು ಇಂಪ್ರೆಸ್ ಎವ್ರಿವನ್ ಬಿಕಾಸ್ ಐ ಹ್ಯಾವ್ ಟ್ರೈ ಟು ಡನ್ ದಟ್ ಸಾರಿ ಡೂ ದಟ್ ಐ ಹ್ಯಾವ್ ಟ್ರೈ ಟು ಡೂ ದಟ್ ಅಂಡ್ ಇಟ್ ಓನ್ಲಿ ಮೇಕ್ಸ್ ಮ್ಯಾಟರ್ ವರ್ಸ್ ಎಲ್ಲಾರ್ಗೂ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಹೋಗ್ತೀವಿ ಹಾಗೆ ಹಾಗಲ್ಲ ಸರ್ ಹೀಗೆ ಸರ್ ಹಾಗಲ್ಲ ಮೇಡಮ್ ಹೀಗಲ್ಲ ಮೇಡಮ್ ಅಂತ ನೋ ದಿಸ್ ನೋ ನೀಡ್ ನೋ ಯೂಸ್ ದಿಸ್ ನೋ ನೀಡ್ ಸೊ ಫೈನಲ್ ಥಾಟ್ಸ್ ರಘು ಬಿಫೋರ್ ವಿ ಕ್ಲೋಸ್ ಎನಿ ವರ್ಡ್ಸ್ ದಟ್ ಯು ಹ್ಯಾವ್ ಏನು ಇಲ್ಲ ಲೈಕ್ ಅಂದ್ರೆ ಲೈಫ್ನ ತುಂಬಾ ಸೀರಿಯಸ್ ಆಗಿ ತಗೊಂಬೇಡಿ ಅಟ್ ದ ಸೇಮ್ ಟೈಮ್ ತುಂಬಾ ಇಗ್ನೋರು ಮಾಡಬೇಡಿ ಅಂಡ್ ಎಂಜಾಯ್ ವಾಟ್ ಯು ಆರ್ ಡೂಯಿಂಗ್ ನೆಗೆಟಿವಿಟಿ ಅಂತೂ ಇದ್ದೇ ಇರುತ್ತೆ ದಟ್ಸ್ 100% ಫಿಕ್ಸ್ ಅಂಡ್ ಇನಿಷಿಯಲ್ ಡೇಸ್ ಅಂತೂ ಅದು ಜಾಸ್ತಿ ಡೌಟ್ಸ್ ಪಡೋದು ಜಾಸ್ತಿ ಕಾಲು ಎಳೆಯೋದು ಜಾಸ್ತಿ ಜಸ್ಟ್ ಕೀಪ್ ಗೋಯಿಂಗ್ ಯಾರ್ ಜಸ್ಟ್ ಕೀಪ್ ಗೋಯಿಂಗ್ ಬಿಕಾಸ್ ಜನರಿಗೂ ಕಾಲು ಎಳೆಯೋ ಜನರಿಗೂ ಶಾರ್ಟ್ ಟರ್ಮ್ ಮೆಮೊರಿ ಅಂಡ್ ದೇ ವಿಲ್ ಆಲ್ಸೋ ಗೆಟ್ ಬೋರ್ಡ್ ದ ಓನ್ಲಿ ಥಿಂಗ್ ದಟ್ ಸ್ಟೇಸ್ ಈಸ್ ಲೈಕ್ ವಾಟ್ ಯು ಆರ್ ಡೂಯಿಂಗ್ ಯುವರ್ ವರ್ಕ್ ಅಷ್ಟೇ ಯುವರ್ ವರ್ಕ್ ಸ್ಟೇಸ್ ಅಂಡ್ ಅಫ್ಕೋರ್ಸ್ ಲೈಫ್ ಸ್ಮೂತ್ ಜರ್ನಿ ಅಂತೂ ಅಲ್ವೇ ಅಲ್ಲ ಅಂಡ್ ಇಟ್ಸ್ ನಾಟ್ ಸಪೋಸ್ ಟು ಬಿ ಲೈಕ್ ದಟ್ ಇಟ್ ಈಸ್ ದ ವೇ ಇಟ್ ಈಸ್ ಬಿಕಾಸ್ ಫಾರ್ ಅ ರೀಸನ್ ಸೊ ಅಂಡ್ ದೇರ್ ಇಸ್ ನೋ ಸ್ಟೋರಿ ವಿತೌಟ್ ಸ್ಟ್ರಗಲ್ ಆಕ್ಚುಲಿ ಹೌದು ಅಲ್ಲಿ ಲೈಕ್ ಇಷ್ಟೊತ್ತೆಲ್ಲ ಕೂತ್ಕೊಂಡು ಮಾತಾಡೋದಕ್ಕೆ ಕಂಟೆಂಟ್ ಸಿಗ್ತಿದೆ ನಮ್ಗೆ ಅಂತ ಅಂದ್ರೆ ಬಿಕಾಸ್ ದೇರ್ ಇಸ್ ಲಾಟ್ ಆಫ್ ಅಪ್ ಲಾಟ್ ಆಫ್ ಅಪ್ಸ್ ಅಂಡ್ ಡೌನ್ಸ್ ಅಲ್ವಾ ಅದರ್ವೈಸ್ ಸಿಂಪಲ್ ಆಗಿರ್ತಿತ್ತು ಅಂಡ್ ಟ್ರಸ್ಟ್ ಮೀ ನಾನು ಇವಾಗ ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಹೋಗ್ತಾ ಇದ್ದೀನಿ ತುಂಬಾ ಜನ ದೊಡ್ಡ ದೊಡ್ಡ ಸ್ಟಾರ್ಸ್ ನೆಲ್ಲ ಮೀಟ್ ಆಗ್ತಾ ಇದ್ದೀನಲ್ಲ ದೇ ಆರ್ ಆಲ್ಸೋ ಗೋಯಿಂಗ್ ಥ್ರೂ ಟಫ್ ಸಿಚುಯೇಷನ್ಸ್ ನಮ್ಗೆ ಚಿಕ್ಕ ಪ್ರಾಬ್ಲಮ್ ಅವ್ರಿಗೆ ದೊಡ್ಡ ಪ್ರಾಬ್ಲಮ್ ಬಟ್ ದ ಆಟಿಟ್ಯೂಡ್ ಟುವರ್ಡ್ಸ್ ಹೌ ಯು ಡೀಲ್ ವಿತ್ ಇಟ್ ಚೇಂಜಸ್ ನಾನು ಕಲ್ತ್ಕೊಂಡಿದ್ದೀನಿ ಅಲ್ಲಿ ದೇ ಆರ್ ಚಿಲ್ ಅಬೌಟ್ ಇಟ್ ಅವ್ರಿಗೂ ಪ್ರಾಬ್ಲಮ್ಗಳು ಇದೆ ಅವ್ರಿಗೂ ನೆಗೆಟಿವಿಟಿ ತುಂಬ ಇರುತ್ತೆ ಬಟ್ ದೇ ಡೀಲ್ ಇಟ್ ಇನ್ ವೆರಿ ಗುಡ್ ವೇ ಮೋರ್ ಎಕ್ಸ್ಪೀರಿಯನ್ಸ್ಡ್ ವೇ ದಟ್ಸ್ ವೈ ದೇ ಆರ್ ಅಟ್ ದ ಟಾಪ್ ಬಿಕಾಸ್ ದೇ ಫೋಕಸ್ ಮೋರ್ ಆನ್ ವಾಟ್ ಕೆನ್ ಬಿ ಡನ್ ನೈಸ್ ಸೊ ಸಮ್ಟೈಮ್ಸ್ ನೀವು ಏನು ಬೇಕಾರೋ ಎಲ್ಲ ಟ್ರೈ ಮಾಡಿ ಸಮ್ಟೈಮ್ಸ್ ಯು ಆರ್ ಅ ಹಿಟ್ ಸಮ್ಟೈಮ್ಸ್ ಯು ಆರ್ ಅ ಫ್ಲಾಪ್ ಬಟ್ ಜಸ್ಟ್ ಕೀಪ್ ಗೋಯಿಂಗ್ ಎಲ್ಲ ಆಗಲೇಬೇಕು ಅಂತ ಏನಿಲ್ಲ ಎಲ್ಲ ಲೈಕ್ ಹಿಟ್ ಆಗಲೇಬೇಕು ಅಂತ ಏನಿಲ್ಲ ಇಟ್ಸ್ ಓಕೆ ತುಂಬಾ ಟಾಕ್ಸಿಕ್ ಪಾಸಿಟಿವಿಟಿನೂ ಒಳ್ಳೇದಲ್ಲ ಯಾ ಬಿ ಯುವರ್ಸೆಲ್ಫ್ ಬಿ ಪ್ರಾಕ್ಟಿಕಲ್ ಬಿ ಓಪನ್ ವಾಟ್ ಎವರ್ ಇಟ್ ಇಸ್ ಸೊ ಥ್ಯಾಂಕ್ ಯು ರಘು ಥ್ಯಾಂಕ್ ಯು ಫಾರ್ ಬೀಯಿಂಗ್ ಹಿಯರ್ ಥ್ಯಾಂಕ್ ಯು ಫಾರ್ ಟೇಕಿಂಗ್ ದ ಟೈಮ್ ಐ ಹೋಪ್ ಯು ಹ್ಯಾಡ್ ಅ ಗುಡ್ ಟೈಮ್ 100% ಲುಕಿಂಗ್ ಫಾರ್ವರ್ಡ್ ಫಾರ್ ಅನದರ್ ಪಾರ್ಟ್ ಟು ವಿತ್ ರಘು ಸಮ್ ಟೈಮ್ ಇನ್ ದ ಫ್ಯೂಚರ್ ಬಟ್ ಐ ಹೋಪ್ ಯು ಹ್ಯಾಡ್ ಅ ಗುಡ್ ಟೈಮ್ 1 hour ಇಸ್ ಫ್ಲೋನ್ ಬೈ ಅಂಡ್ ಯು ಸಾ how much you can end up speaking with raghu yeah and please daivittu illaru artha maadkoli and comment maadibidi illi ishtondella maatadtira allu maatadilla anta ella kadenu ishte maatadadda adralli but it was fun guys it was fun talking to you I'm glad so thank you for being here this was episode 23 of on a personal note with Adarsh Sakre thank you guys see you soon bye bye